ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ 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 ನಮಃ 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 ಕೌಸಲ್ಯ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ ಉರ್ದಿಷ್ಟ ನರಶಾಕಲಂ ಕರ್ತರಂ ದೈವವಾಣಿಕಂ ಕರ್ತರಂ ದೈವವಾಣಿಕಂ ಬೆಳಗುತ್ತಿದೆ ಬೆಳಗುತ್ತಿದೆ ಸಿದ್ಧಲಿಂಗೇಶ್ವರ ಜ್ಯೋತಿಯು ಕಲಾವಿದರ ಕೀರ್ತಿ ಶಿಖರಕ್ಕೇರಲೆಂದು ಸಿದ್ಧಲಿಂಗೇಶ್ವರಿಗೆ ನಿನಗೆ ನಮಿಸುವೆವು ನಾವಿಂದು ನಮಃ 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 ಬಳಗಲಿ ಕನ್ನಡದ ಜಯಕಾರ ಕರ್ನಾಟಕ ಕಾಳೆಯ ಜಯಂಕಾರ ಜಯಂಕಾರ ನವೋದಯವಾಯಿತು ಕಲಿತಂದ ಕರ್ನಾಟಕ ನವೋದಯವಾಯಿತು ಬಹುದಿನದಿಂದಲೇ ಹರಿಸುತ್ತ ಬಂದರು ಶ್ರೀ ಕೃಪೆಯಿಂದ ಬಹುದಿನದಿಂದಲೇ ಹರಿಸುತ್ತ ಬಂದರು ಶ್ರೀಧಲಿಂಗನ ಕೃಪೆಯಿಂದ ಅನೇಕ ಜನರು ತಪಗೈಸಿವರು ಕರ್ನಾಟಕ ಮಾತೆ ಜೈ ಕರ್ನಾಟಕ ಮಾತೆ ಅನೇಕ ಜನರು ತಪಗೈಸುವರು ಕರ್ನಾಟಕ ಮಾತೆ ಜಯ ಕರ್ನಾಟಕ ಮಾತೆ ನವೋದಯವಾಯಿತು ಈ ಚಲುವ ಕರ್ನಾಟಕ ಕಲಿತಂದ ಕರ್ನಾಟಕ ನವೋದಯವಾಯಿತು ಐತಿಹಾಸಿಕ ಪುರುಷರೆಲ್ಲರೂ ಬೆಳಗಿದ ಸಿರಿನಾಡು ಐತಿಹಾಸಿಕ ಪುರುಷರೆಲ್ಲರೂ ಬೆಳಗಿದ ಸಿರಿನಾಡು ವೀರ ಪುಲ್ಕೇಶ ಕದಂಬಾಡಿಗರು ಆಳಿದ ಸಿರಿನಾಡು ಅವರಾಳಿದ ಸಿರಿನಾಡು ವೀರ ಪುಲ್ಕೇಶ ಕದಂಬಾಡಿಗರು ಆಳಿದ ಸಿರಿನಾಡು ಅವರಾಳಿದ ಸಿರಿನಾಡು ನವೋದಯವಾಯಿತು ಈ ಚೆಲುವ ಕರ್ನಾಟಕ ಕಲಿತಂದ ಕರ್ನಾಟಕ ನವೋದಯವಾಯಿತು
ಗಂಗಾತರಂಗ ರಮಣೀಯ ಜಟಾಕಲಾಪ ಶರಣಂ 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 ದೇವಿ ಕೃಪಾಕರಿ ಪಾಲಿಸಿಯ ನಿವರತಾ ತಾಯೇ ಶ್ರೀ ಗೌರಿ ಪಾಲಿಸಿಯ ನಿವರತಾ ತಾಯೇ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರಿ ಶರಣಂ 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 ದೇವಿ ಕೃಪಾಕರಿ ಪಾಲಿಸಿಯ ನಿವರತಾ ತಾಯೇ ಶ್ರೀ ಗೌರಿ ಪಾಲಿಸಿಯ ನಿವರತಾ ತಾಯೇ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರಿ ರೈತರ ಪಾಲಿಗೆ ನೀ ಬೆಳಕಗಿ ಬಾರಮ್ಮ ರೈತರ ಪಾಲಿಗೆ ನೀ ಬೆಳಕಗಿ ಬಾರಮ್ಮ ಪಾಲಿಸಿಯ ನಿವರತಾ ತಾಯೇ ಶ್ರೀ ಗೌರಿ ಪಾಲಿಸಿಯ ನಿವರತಾ ತಾಯೇ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರಿ ದೇವಿ ಕೃಪಾಕರಿ ದೇವಿ ಕೃಪಾಕರಿ ಅಮ್ಮ ತಾಯಿ ತೆಗಿಬೇಮ ಅಮ್ಮ ಸೌದತ್ತಿ ಗುಡ್ಡದ ಎಲ್ಲಮ್ಮ ನೋಡಿದ್ಯಾ ಜಾತಿ ಜಾತಿ ಅಂತ ಈ ಜಾತಿ ಜನರ ಮಂತ್ರ ಹೇಗೆ ಹೊರಚಿದ್ಯಾ ತಂದೇನಿ ಅಂದಾಗೆ ಈ ಜಾತಿಯಲ್ಲಿ ಹುಟ್ಟಿಕೊಂಡು ನನ್ನ ಗಂಡ ಎಷ್ಟೊಂದು ಕಷ್ಟಪಡ್ತಾ ಇದ್ದೇನೆ ಅಷ್ಟೇ ಇಲ್ಲ ತಂದೆ ತನ್ನ ತಂಗಿ ಸಲುವಾಗಿ ಸಾಲ ಸೂಲ ಮಾಡಿ ತನ್ನ ತಂಗಿ ಓದಿಸಿದ್ದಾನೆ ಓದಿಸಿ ವಿದ್ಯಾಭ್ಯಾಸ ಕೊಡಿಸಿದಲ್ಲದೆ ತನ್ನ ತಂಗಿಗೆ ಒಂದು ನೌಕರಿ ಕೂಡ ಕೊಡಿಸಿದ್ದಾನೆ ಆದ್ರೆ ತಮ್ಮನಿಗೆ ಓದಿಸಬೇಕಂದ್ರೆ ತಮ್ಮನಿಗೆ ವಿದ್ಯಾಭ್ಯಾಸ ಒಲಿಯಲಿಲ್ಲ ಅವರ ತಮ್ಮ ಕುಸ್ತಿ ಕಬಡ್ಡಿ ಅಂತ ಹೀಗೆ ಮನೆ ಬಿಟ್ಟು ತಿರುಗ್ತಾ ಇದ್ರು ಅಂದಾಗೆ ನಮ್ಮಂತವರನ್ನು ಈ ಊರ ಗಜಪತಿಯಾದ ಗೌರವದಿಂದ ನಮ್ಮನ್ನ ಕಾಡ್ತಾ ಇದ್ದೇನೆ ಅಂತರ ಸಂಭರಿಸಿ ನಮ್ಮಂತರ ಕಾಪಾಡು ತಂದೆ ಕಾಪಾಡು ನಿನ್ನಲ್ಲಿ ಸೆರಗುಟ್ಟಿ ಬೀಳ್ತೀವಿ ದೇಶವನ್ನು ಕಾಯಲಿಕ್ಕೆ ಸೈನಿಕ ಬೇಕು, ಈ ಭೂಮಿಯನ್ನು ಉಳಲಿಕ್ಕೆ ರೈತ ಬೇಕು. ರೈತ ಕಷ್ಟಪಟ್ಟು ಬೆಳೆದರ ಬೆಳೆಗೆ ಸರಿಯಾದ ಮಾರ್ಕೆಟ್ನಲ್ಲಿ ಬೆಲೆ ಇಲ್ಲ. ಆದರೆ ಬಿಸಿಲು ಮಳೆ ಚಳಿ ಅನ್ನದೇ ಕೆಸರಿನಲ್ಲಿ ದುಡಿದರೂ ಒಂದು ಹೊತ್ತಕ್ಕೆ ಊಟದ ಗತಿ ಇಲ್ಲ ಅಂದಾಗ ಯಾರಿಗೆ ಬೇಕು ಈ ಹಾಳಾದ ರೈತರ ಕೆಲಸ? ಜಾನು, ಈ ದೇವತೆಗಳ ಹತ್ತಿರ ಯಾವ ವರವನ್ನು ಕೇಳಿದೆ ಚಿನ್ನ? ಸ್ವಾಮಿ, ಮೊದಲು ಆ ದೇವಿಗೆ ನಮಸ್ಕರಿಸಿ ಪ್ರಸಾದ ಕೊಡುತ್ತೇನೆ. ನೋಡಿ, ದುಷ್ಟರ ಸಂಹರಿಸಿ ಡಂಬತರನ್ನು ಚೆನ್ನಾಗಿಟ್ಟು ಕಾಪಾಡು ತಾಯಿ ಅಂತ ಆ ತಾಯಿ ಹತ್ರ ಶರಗೊಟ್ಟಿ ಬಿಡ್ತಾ ಇದ್ದೆ. ಜಾನು, ಇನ್ನ ತಂಗಿ ಮನೆಗೆ ಬರಲಿಲ್ಲವೇ? ಇಲ್ಲ ರೀ. ನೋಡು, ಲಕ್ಷ್ಮಣ ಕೂಡ ರಾಜಮಂದಿರ ಕಬಡ್ಡಿಯಲ್ಲಿ ಫಸ್ಟ್ ಬಂದಿದ್ದಾನಂತೆ. ಮತ್ತೆ ನೀವು ಚಿಂತೆ ಮಾಡ್ತಾ ಇದ್ರ ಸ್ವಾಮಿ? ಅಂದರೆ ನಿನ್ನ ಮಾತಿನ ಅರ್ಥ ನಾನು ಮಾಡಿದ ಸಾಲ ನನ್ನ ತಮ್ಮ ಕಬಡ್ಡಿ ಆಡಿ ತೀರಿಸುವನು ಎನ್ನುವ? ಹೌದರಿ, ಬೆಂಗಳೂರಲ್ಲಿ ಆ
ಕೋಟೆಗಿಟ್ಟೆ ಹಣವನ್ನು ಕಟ್ಟಿದ. ಅಷ್ಟೇ ಅಲ್ಲ, ನಿಮ್ಮ ತಮ್ಮ ಸಿಂಧೂರ ಲಕ್ಷ್ಮಣಾಗಿ ನಿಂತುಕೊಂಡಿದ್ದಾನೆ. ಹಠವಾದಿ ನಿಮ್ಮ ತಮ್ಮ. ಅಂತರ ರಕ್ತ ಕುಡಿದು ರಕ್ತವನ್ನು ಹರಿಯುವ ಆ ಗಜಪತಿ, ಆ ಚಕ್ರವೀರ ಹಾಗೂ ಆ ರುದ್ರಗಳನ್ನು ಕುತ್ತು ನಡೆಸಲು ಮತ್ತೆ ಬಂದೇ ಬರ್ತಾನೆ ನಿಮ್ಮ ತಮ್ಮ. ಜಾನು ಬಾರ್ಚೆ ಬಾರಿಸುತ್ತಾನೆ ನಿಮ್ಮ ತಮ್ಮ. ನಾನು ಅಷ್ಟು ಇಷ್ಟು ಕಷ್ಟಪಟ್ಟು ಸಾಲ ಸೂಲ ಮಾಡಿ ಅವರನ್ನು ಹಸುಗೂಸಿರುವಾಗಲೇ ತಂದು ಜೋಪಾನ ಮಾಡಿದೆ, ಯಾರಿಗೂ ತಿಳಿಯದಂತೆ. ಈಗ ನಾವು ಏನಾದರೂ ನಾವು ವಿಷಯ ಗೊತ್ತಿಲ್ಲ. ಆದರೆ ಅವರ ಆಸ್ತಿಯ ಆಸೆಗಾಗಿ ಅವರ ತಂದೆ ತಾಯಿಯನ್ನು ಕೊಲೆ ಮಾಡಿಬಿಟ್ಟರಂತೆ ಆ ಕಿರಾತಕರು. ರೀ, ನಿಮ್ಮಲ್ಲಿ ಎಷ್ಟೊಂದು ತಾಳ್ಮೆ, ದೊಡ್ಡ ಶಕ್ತಿ ಇದೆ ರೀ. ಅಂದಹಾಗೆ ಇಂದಿನ ನಾಳೆ ಈ ವಿಷಯ ಗೊತ್ತಾಗಿ ನಾನು ವಾಲ್ಮೀಕಿನ ಬೆಳೆದಿಲ್ಲ, ನಾನೊಬ್ಬ ಕ್ಷತ್ರಿಯರಂತ ಇಂದಿನ ತಿಳಿದರೆ ನಮ್ಮ ಮೇಲೆ. ಜಾನು, ಯಾವ ಜಾತಿ, ವಾಲ್ಮೀಕಿಯನಾಗಲಿ ಕ್ಷತ್ರಿಯನಾಗಲಿ ಆಗಲಿ ಕುರುಬರೇ ಆಗಿರಲಿ, ಯಾರಾದರೂ ಜಾತಿಯ ಮೂಲವನ್ನು ಕೊಂಡು ಹುಟ್ಟಿರುತ್ತಾರೆ. ಕನಕದಾಸರು ಒಂದು ಹಿತನುಡಿಗಳನ್ನು ಹೇಳಿದರು ಕೇಳು. ಜಾತಿ ಜಾತಿ ಎಂದು ಕುಲದ ನೆಲೆಯನ್ನು ನೀವು ಬಲ್ಲಿರ ಅಂತ ಹೇಳಿರಲಿಲ್ಲವೇ? ಅದನ್ನೆಲ್ಲ ತಿಳಿದುಕೊಂಡು ನಾವು ನಡೆಯಬೇಕು. ನಿಜ ರೀ, ಎಲ್ಲ ಜಾತಿಯರು ಮಹಾಪುರುಷರು. ಅಂದಹಾಗೆ ಸ್ವಾಮಿ ನೋಡಿ, ಗಾಳಿ ಬೀಸುತ್ತಿರುವುದು ಒಂದೇ, ಆ ಸೂರ್ಯ ಚಂದ್ರ ಒಬ್ಬಡಿ, ಮನುಷ್ಯ ಒಬ್ಬಡಿ. ಅಂದಾಗೆ ನಮ್ಮ ಮೇಲೆ ಹರಿತಿರುವ ಕೆಂಪ ರಕ್ತ ಒಂದೇ ಅಲ್ಲಿಯೇ ಸ್ವಾಮಿ. ನಿಜ ಜಾನಕಿ, ನಾವು ಮನುಷ್ಯರಿದ್ದರೂ ಕೂಡ ಜಾತಿಗೆ ಜಾತಿ ಮೇಲು ಕೀಳು ಎಂದು ಜನರ ಮಧ್ಯೆ ಬೆಂಕಿ ಹಚ್ಚಿ ನಕ್ಕು ನಲಿವ ಲುಚ್ಚ ಸುಳೆ ಮಕ್ಕಳಿರುವಾಗ ಯಾವ ಸಮಾಜ ಉದ್ಧಾರ ಆಗಲ್ಲ. ಹುಟ್ಟುವ ಮಕ್ಕಳಿಗೆ ಇವರಿಗೂ ಕಲಿಸಿಕೊಡುವ ಪಾಠವಾದಂತೆ. ಏನಾಗಲಿ, ನೀವು ಮಾತ್ರ ಆ ಗಜಪತಿ ಸವಾಸಕ್ಕೆ ಹೋಗದೆ ನಿಮ್ಮಿಷ್ಟಕ್ಕ ನೀವಿದ್ದು ಬಿಡಬೇಕು ಅನ್ನೋ ನನ್ನ ಆಸೆ ರೀ. ನಾವು ಹೋಗದಿದ್ದರ ಕುತಂತ್ರ ನಮ್ಮನ್ನು ಬಿಡುವವರೇ. ಅಕ್ರಮವಾಗಿ 4 ಮಾರು ನಮ್ಮ ಹೊಲದಲ್ಲಿ ಬಂದಿರುವ ಆ ಕಿರಾತಕರು ನಮ್ಮನ್ನು ಸುಮ್ಮನೆ ಬಿಡುವವರೇ. ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ. ನೋಡಿ, ಮೊದಲು ಕೈಕೈ ಮುಖ ತೊಳೆದುಕೊಂಡು ಒಳಗಡೆಗೆ ಊಟ ಬಿಡೋಣ ಬನ್ನಿ ಸ್ವಾಮಿ. ಜಾನಕಿ, ಈ ನಿನ್ನ ಪತಿದೇವನ ರೂಪದ ಪ್ರೇಯಸಿ ನನ್ನ ರಸಿ, ಈ ನಿನ್ನ ಸಂಗಾತಿಯನ್ನು ಹಡಬರದೆ. ಆಹಾ, ಸಾಕು ಮಾಡಿ. ನೋಡಿ, ಕೈ ಬಿಟ್ರೆ ಆ ಕವಿಗಳಂತೆ ವರ್ಣನೆ ಮಾಡುತ್ತೆ ಶುರು ಮಾಡಿ ಬಿಡ್ತೀರಾ. ಗಂಡ ಇದ್ರು ಹೋಗುದು ಹೆಂಡತಿ ಕರ್ತವ್ಯ ಅಲ್ಲವೇ? ನಿಮ್ಮ ಮಾತಂತೆ ಖಂಡಿತ ಹಾಡಿ ನಿಲ್ಲುತ್ತೇನೆ. ಆಯ್ತೆ? ಗೆಳತಿ, ಏನು ಪ್ರಿಯ, ಬರುವೆಯಾಗ್ತೀರಾ? ಬಂದಾಯ್ತಲ್ಲ. ಕೊಡುವೆಯ ಏನನ್ನ? ಸಿಹಿ ಮುತ್ತು, ಜೀವಗಿಪ್ಪ. ಸಿಹಿ ಮುತ್ತಿನ ಗಾಳಿಗೆ ಬಳಿಬಾರಲಿ ಸನಿಹೆ.
ಬೆಳಗಾದೆ ನೀ ನನ್ನ ಉಸಿರಿಗೆ ಉಸಿರಾದೆ ನೀ ನನ್ನ ಬಾಳಿಗೆ ಬೆಳಗಾದೆ ನೀ ನನ್ನ ಉಸಿರಿಗೆ ಉಸಿರಾದೆ ನೀನು ಗೆಳತಿ ಏನು ಪ್ರಿಯ ಕೊಡುವಯ್ಯ ಏನನ್ನ ಸಿಹಿ ಮುತ್ತು ಅಷ್ಟೊಂದು ಆಸೆನಾ ಸಿಹಿ ಮುತ್ತಿನ ಗಾಳಿಗೆ ಬಡಿವಾರರಿ ಸನಿಹಕ್ಕೆ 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 ನನ್ನು ನಮೇ ನೀಬಾ ನನ್ನ ಚೆಲುವೆ ಬಳಿಬಾರೆ ಬಳಿ ಬಂದು ಸಿಹಿ ಮುತ್ತು ಯೋಗಿನಿ ಜಮದಲ್ಲಿ ಕಮಲ ಧನದಲ್ಲಿ ಯೋಗಿನಿ ಜಮದಲ್ಲಿ ಕಮಲ ಧನದಲ್ಲಿ ಅದೇ ಪ್ರೇಮ ಇದು ಪ್ರೇಮ ಅದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಏನು ಹೇಳಿದ ಹಾಗೆ ಅಂತರಾಳಗಳಿಗೆ ಆಸೆದು ನಮಗೆ ಏನು ಅದು ನಮಗೇನು ಅವನಲ್ಲಿ ನಿನ್ನ ಸೇರಿದೆ ಸಿಹಿ ಮುತ್ತಿನ ಗಾಳಿಗೆ ಬಡಿವಾರರಿ ಸನಿಹಕ್ಕೆ ಲಾ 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 ಲಾ. ಜಾನಕಿ ಜಾನಕಿ
ಜಾನಕಿ, ಬಹುದಿನದಿಂದ ಕಟ್ಟಿರುವ ಈ ನಿನ್ನ ಗಂಡನ ಮನಸ್ಸಿಗೆ ಇನ್ನೂ ತೃಪ್ತಿ ಆಗಿಲ್ಲ. ಇನ್ನೊಂದು ಗೀತೆಯನ್ನಾದರೂ ಹಾಡಬಾರದೆ? ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನ ಮಾಡಿ ಹಾಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಹಾಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ. ಆ ಕೆಂಪು ತಾವರೆ ಆ ನೀರಿಗಾದರೆ, ಈ ಹೊನ್ನ ತಾವರೆ ನನ್ನಾಸೆಯಾಸರೆ. ಆ, ಆ, ನಿಂತೆಂಬ ಬಳ್ಳಿಗೆ ಮೇಘದ ಸರೆ, ಈ ಹೆಣ್ಣ ಬಾಳಿಗೆ ನಿನ್ನ ತೋಳಿನ ಸರೆ. ಓ ಯುಗಗಳು ಜಾರಿ ಉರುಳಿದರೇನು, ನಾನು ನೀನು ನೀನೆ ನಾನು, ಆದ ಮೇಲೆ ಬೇರೇನಿದೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ. ಅತ್ತಿಗೆ ಆಶೀರ್ವಾದಿಸಿ. ಬೈದ್ರ ಅಂತ ಸಾದ್ರಿ ನೀನೇನೆ ಮಾಡ್ತಿ ಅಂತ ನಮ್ಗೆ ಗೊತ್ತಾಗಲಿಲ್ಲ ಅಲ್ವೇನ್ರಿ? ಹಣ ತೆಗೆದುಕೊಳ್ಳೋಣ, ಇದರಲ್ಲಿ 2 ಲಕ್ಷ ಹಣವಿದೆ. ಹಾ, 2 ಲಕ್ಷಣ ಎಲ್ಲಿಂದ ಬಂತೋ ಪಾಪಿ? ಯಾರ ಮನೆಯ ಕಳ್ಳತನ ಮಾಡಿದೆಯೋ ಪಾಪಿ? ಅಣ್ಣ, ರಾಜ್ಯ ಮಟ್ಟದ ಕಬಡ್ಡಿಯಲ್ಲಿ ಸೆಲೆಕ್ಟ್ ಆಗಿರುವೆನಣ್ಣ. ಲೀಡರ್ ಆಗಿ ಮತ್ತು ಹಿಡಿತಗಾರನಾಗಿ ತಂಡಕ್ಕೆ ಉತ್ತಮ ಸಾಧನೆಯನ್ನು ಮಾಡಿರುವೆನಣ್ಣ. ಅಣ್ಣ, ನಾನು ಕಳ್ಳತನ ಮಾಡಿರುವೆನೆಂದು ತಿಳಿದಿರುವೆನಣ್ಣ. ದೊಡ್ಡ ಮೈದನ, ಇಲ್ಲಪ್ಪ, ನೀನು ಕಳ್ಳತನ ಮಾಡಿಲ್ಲ. ನನ್ನ ತಮ್ಮನಾಗಿ ನೀನು ಕಳ್ಳತನ ಮಾಡಿವ? ಇಲ್ಲ ಕಂದ, ಇಲ್ಲ. ಲಕ್ಷ್ಮಣ, ನನಗೆ ಭಯವಾಯಿತು, ಅಷ್ಟೇ ಕೇಳಿದೆ. ದೊಡ್ಡ ಮೈದನ, ನಿಮ್ಮ ಅಣ್ಣನ ಗುಣ ಎಂತಾತು ಅಂತ ನಿನಗೆ ಗೊತ್ತಿದೆ. ಅಂದಾಗೆ ಕೆಲ ವರ್ಷಗಳಿಂದ ಹಣ ನೋಡದೆ ಈ ರೀತಿ ಮಾತಾಡ್ತಾ ಇದ್ದಾರೆ. ಈ ಕುಸ್ತಿ ಕಬಡ್ಡಿಯಲ್ಲಿ ಇಷ್ಟೊಂದು ಸ್ಫೂರ್ತಿ ಇದೆ ಅಂತ ನಿಮ್ಮ ಅಣ್ಣನಿಗೆ ಹೇಗೆ ಗೊತ್ತಾಗಬೇಕು ಮೈದನ? ನಿಜ ತಮ್ಮ, 4 ದಿನದಲ್ಲಿ 2 ಲಕ್ಷ ರೂಪಾಯಿ ಅಂದರೆ ನನಗೆ ನಂಬಲು ಸಾಧ್ಯವಾಗಲಿಲ್ಲ. ಕಾಲ ಬದಲಾದಂತೆ ಎಲ್ಲವೂ ಬದಲಾಗುತ್ತದೆ. ಇರಲಿ ಬಿಡು. ಈ ವರ್ಷ ಮಳೆ ಬಂದು ಹೊಲದಲ್ಲಿರುವ ಬೆಳೆ ಕೊಚ್ಚಿಕೊಂಡು ಹೋಯ್ತು. ಬ್ಯಾಂಕಿನಲ್ಲಿರುವ ಸಾಲ ಹಾಗೇ ಉಳಿದಿದೆ. ಮನೆಯಲ್ಲಿ ಮದುವೆಗೆ ಬಂದ ವಯಸ್ಸಿಗೆ ಬಂದ ತಂಗಿ ಮದುವೆ ಮಾಡಬೇಕು.
ಮೊದಲು ಅವಳು ಮದುವೆ ಮಾಡೋಣ, ಆಮೇಲೆ ಸಾಲವನ್ನು ತೀರಿಸಿದ್ರಾಯ್ತು. ಅಣ್ಣ, ಯಾರ ಮದುವೆ ವಿಷಯ? ಓ ಅಣ್ಣ, ನೀನು ಯಾವಾಗ ಬಂದೆ? ಇದೀಗ ಬಂದೇನಮ್ಮ. ತಂಗಿ, ತಂಗಿ, ನಿನಗೆ ಹೋಗಲು ಬರಲು ಕಷ್ಟವಾಗುತ್ತಿದ್ದೇನಮ್ಮ. ನಿನಗೆ ನಾಳೆಯಿಂದ ನಿನಗೊಂದು ಗಾಡಿಯನ್ನು ತೆಗೆದುಕೊಂಡು ಬರುವೆ. ಬೇಡಪ್ಪ, ಬೇಡವೇ ಬೇಡ. ಯಾಕಂದ್ರೆ ನನ್ನ ಅಣ್ಣಂದಿರು ಹೊಲದ ಕೆಲಸಕ್ಕಾಗಿ, ನಮ್ಮ ಓದಿಗಾಗಿ ಸಾಕಷ್ಟು ಸಾಲ ಮಾಡಿದ್ದಾರೆ. ನಾವಿಬ್ಬರು ಆದಷ್ಟು ಬೇಗ ಓದಿ ದೊಡ್ಡ ನೌಕರಿ ತೆಗೆದುಕೊಂಡು ನಮ್ಮ ಅಣ್ಣನ ಸಾಲ ತೀರಿಸೋಣ ಅಲ್ವಾ ಅತ್ತಿಗೆ? ಅಲ್ಲಮ್ಮ, ನೀನು ವಯಸ್ಸಿ ಬಂದ ಹೆಣ್ಣು ಮಗಳು, ಹೋಗಲು ದಾರಿಯಲ್ಲಿ ಹುಚ್ಚ ನಾಯಿಗಳು ಹೆಚ್ಚಾಗಿ ತುಂಬಿಕೊಂಡ್ರೆ ಈ ಜಗತ್ತಿನಲ್ಲಿ. ಅದಕ್ಕಮ್ಮ, ಸಾಲ ಇದ್ರೆ ನಮಗಿರುತ್ತಿದೆ. ಲಕ್ಷ್ಮಣ ಹೇಳದಂತೆ ನೀನು ಗಾಡಿಯಲ್ಲಿ ಹೋಗುದು ಒಳ್ಳೇದಲ್ವೇ ಮಗಳೇ? ಸೌಂದರ್ಯ, ನೀನು ಹೋಗುವ ದಾರಿಯಲ್ಲಿ ಏನಾದರೂ ತೊಂದರೆ ಉಂಟುನಮ್ಮ? ಹಾಗಿದ್ದರೆ ಹೇಳಮ್ಮ. ಅಣ್ಣ, ಭೀಕರ ಚಂಡಮಾರುತ ಅಪ್ಪಳಿಸಿದ್ದಕ್ಕಿಂತ ಈ ನಿನ್ನಣ್ಣನ ಕೊಟ್ಲಿಯಿಂದ ಅವರ ರುಂಡವನ್ನು ಕಡಿದು ಮುಂಡಭೂತಾಗಿ ಅರ್ಪಿಸಿ ರುಂಡಕ್ಕೆ ನಿಮ್ಮ ಗರತಿಯರ ಚಪ್ಪಲಿಯನ್ನ ಹಾರವನ್ನು ಹಾಕಿ ನಮ್ಮೂರ ದ್ವಾರ ಬಗಿಲಿಗೆ ಕಟ್ಟಿ ಬಿಡುವೆ. ಅಕಸ್ಮಾತ್ ನನ್ನ ಮನೆತನಕ್ಕೆ ಯಾರಾದರೂ ಬಂದರೆ ಶ್ರೀರಾಮ ತಮ್ಮ ಲಕ್ಷ್ಮಣ ಇದ್ದಂತೆ ಅಕಸ್ಮಾತ್ ನನ್ನ ಮನೆತನಕ್ಕೆ ಬಂದು ಹೊತ್ತಾಕಿ ಸಂತಾಕಿದ್ದೆ ಆದರೆ ಆ ವೀರ ಸಿಂಧೂರ ಲಕ್ಷ್ಮಣನು ಬ್ರಿಟಿಷರನ್ನು ಹೇಗೆ ತುಳಿದು ಕೊಂದನು ಅದರಂತೆ ನಾನಾಗುವೆ. ಅಣ್ಣ, ಈಗ ಏನಾಯ್ತಂತ ಇಷ್ಟೊಂದು ರೌದ್ರ ಅವತಾರ ತಾಳುತ್ತಿರುವೆ ನೀನು? ಯಾಕೆ ರಾಮ ಲಕ್ಷ್ಮಣರ ಮಧ್ಯೆ ರಾವಣ ಬರುವನಂತ ಭಯವೇ ನಿನಗೆ? ಸೌಂದರ್ಯ, ಯಾಕಮ್ಮ ಇಷ್ಟೊಂದು ಅಪಶಕನ ಮಾತು ನೀನೇ ಕೇಳ್ತಾ ಇದೆಯಾ? ತಂಗಿ, ನಿನ್ನನ್ನು ನಾವು ಪಂಜರದಲ್ಲಿರುವ ಬಂಗಾರದ ಜಿಂಕಿ ಅಂತ ನಿನ್ನನ್ನು ಸಾಕಿ ನಾವಿಬ್ಬರು ಸಾಕಿದ್ದೇವೆ ಅಮ್ಮ. ಆದರೆ ಲಕ್ಷ್ಮಣನ ತಂಗಿ ಗಂಡನ ಮನೆಗೆ ಹೋಗುವವರೆಗೂ ನೀನು ಈ ಕೆಲಸವನ್ನು ಇಲ್ಲಿಗೆ ನಿಲ್ಲಿಸಿಬಿಡಮ್ಮ. ಹೌದು ಲಕ್ಷ್ಮಣ, ಯಾಕೆ ಏನು ಅಂತ ನೀನು ಮಾತ್ರ ಕೇಳಬಾರದು ಅಷ್ಟೇ. ಆಗಲಿ ಅತ್ತಿಗೆ. ಅಣ್ಣ, ನಿನಗೆ ಜೋತ್ರವನ್ನು ಸೆರಟನ್ನು ತಂದಿರುವೆ, ತೆಗೆದುಕೊಳ್ಳಿ. ಅತ್ತಿಗೆ, ನಿನಗೂ ತಂಗಿಗೆ ಸೀರೆಯನ್ನು ತಂದಿರುವೆ, ತೆಗೆದುಕೊಳ್ಳಿ. ಅಣ್ಣ, ಸೀರೆ ತುಂಬಾ ಚೆನ್ನಾಗಿದೆ. ಎಷ್ಟನ್ನ ಈ ಸೀರೆಗೆ? ಬೈದ್ರ, ಇದೇಲಿ ಯಾಕಪ್ಪ? ಮನೆಯಲ್ಲಿ ಸಾಕಷ್ಟಿದೆ ಅಲ್ವೇ? ಜಾನು, ಅಣ್ಣ ತಂದಿರೋದಿಲ್ಲಂತ ತಮ್ಮ ತಂದಿರ್ತಾನೆ ಅಷ್ಟೇ. ಇರಲಿ ಬಿಡು, ಇವರೆಲ್ಲರ ಪ್ರೀತಿಗಾಗಿ ಹಾಡಿ ಕುಣಿಯೋಣ. ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿಯ ಕರಗಲು ಸಾಧ್ಯವೇ. ಹೆಜ್ಜೆನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿಯ ಕರಗಲು ಸಾಧ್ಯವೇ. ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿಯ ಕರಗಲು ಸಾಧ್ಯವೇ. ಹೆಜ್ಜೆನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿಯ ಕರಗಲು
ಕೇಳಿರಿ ಕಣ್ಣಿನಂತೆ ಅಣ್ಣನು ತಾಯಿಯಾಗಲು ನೋಡಿರಿ ಆಟೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ ಕಣ್ಣಿನಂತೆ ಅಣ್ಣನು ತಾಯಿಯಾಗಲು ನೋಡಿರಿ ಸಿಲಿಬೆಯನು ಏರಿದರು ನಗುವಿನ ಒಲುಮೆ ತುಂಬಿದೆ ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ ಈ ಕಣ್ಣುಗಳೇ ಕೊಡೆಯಾಗಲಿ ಕಣ್ಣಿನ ಹರಿಯಲ್ಲೇ ಹೃದಯಕ್ಕೆ ಹೂಮಳೆ ನಮ್ಮ ಮನೆಯಲ್ಲಿ ದಿನವೂ ಮಿರಗೋ ಚೈತ್ರವೇ ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ ಲಾ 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 ಲಾ. ಬೈದ್ರ ಸೌಂದರ್ಯ ನಡೆಯಮ್ಮ ಒಳಗಡೆಗೆ ಊಟ ಮಾಡುವಂತೆ ಸರಿ ಲಕ್ಷ್ಮಣ ತಮ್ಮ ಲಕ್ಷ್ಮಣ ಹೇಳಣ್ಣ ನನ್ನದೊಂದು ಮಾತು ನಡೆಸಿಕೊಡ್ತೀಯನಪ್ಪ. ಹೇಳಣ್ಣ, ಅದು ಯಾವ ಮಾತು? ನೋಡು ತಮ್ಮ, ದುಷ್ಟರನ್ನ ಕಂಡು ದೂರಾಗಿ ಹೋಗು, ಸಿಟ್ಟರನ್ನ ಕಂಡು ಸಿರಬಾಗು, ಅನ್ಯಾಯ ಕಂಡಲ್ಲಿ ಪುಟಿದೇಳು, ಸತ್ತ ಕಂಡಲ್ಲಿ ಸಿಡಿದೇಳು. ಒಟ್ಟು ಸಂಗೊಳ್ಳಿ ರಾಯಣ್ಣ ಸಿಂಧೂರ ಲಕ್ಷ್ಮಣನಂತೆ ಈ ಜಗತ್ತಿನಲ್ಲಿ ಸತ್ಯ ಸೂರ ನೆನೆಸಿಕೊಳ್ಳಬೇಕು. ಅದೇ ನಿನ್ನ ಅಣ್ಣನ ಆಶೆ. ಆಗಲಿ ಅಣ್ಣ, ನಿನ್ನ ಆಸೆಯನ್ನು ಈಡೇರಿಸುತ್ತೇನೆ. ಆಯ್ತಪ್ಪ, ನನ್ನ ತಮ್ಮನಾಗಿ ನೀನು ಅದೊಂದು ಪಾಲಿಸಿಬಿಡು ಸಾಕು. ಆಗಲಿ ಅಣ್ಣ, ಕೈ ಕಲ್ಮುಖ ತೊಳೆದು ಬರುವೆ. ಆಯ್ತು, ಊಟ ಮಾಡಿ ನನ್ನ. ಯಾಕಿದು ನನ್ನ ತಂಗಿಯ ಬಗ್ಗೆ ಮನೆಯಲ್ಲಿ ಆಕ್ರೋಶದ ಅಲೆ ಎದ್ದಿದೆ ಅಂದರೆ ಯಾರೋ ನನ್ನ ತಂಗಿಗೆ ಕಿರುಕುಳ ಕೊಟ್ಟಿರುವಂತೆ ಕಾಣಿಸುತ್ತದಲ್ಲವೇ? ಕಾಲನೆಮಿ ಎಂಬ ರಾಕ್ಷಸರು ನನ್ನ ಸುತ್ತನೇ ಇರುವವರು. ಇದ್ದರೇನಂತೆ ಅಂತ ಬಂಡರ ಎದೆ ಮೇಲೆ ಕಾಲಿಟ್ಟು ಎದೆಯನ್ನೇ ಸೀಳಿ ಬಿಡಿವೆ. ಲೇ ಮಗನ ಗಜಪತಿ, ನಿನ್ನ ಗರ್ಭ ತುಂಬಿದ ಲೇ ಗಜಪತಿ, ನಿನ್ನ ಗರ್ಭವನ್ನು ಮುರಿದು ಅತಂತ್ರದ ರಾಜಕೀಯದಲ್ಲಿ ಬೆಳೆಯುತ್ತಿರುವ ನಿನ್ನನ್ನು ನಡು ರಸ್ತೆಯಲ್ಲಿ ಕೊಚ್ಚಾಕಿ ಬಿಡಿವೆ ಮಗನೇ. ಸಾವಿರ ಹಳ್ಳಿಯ ಸರದಾರ ಬಂದಾರಳು ವೀರಲಿ ವೀರ, ಸಾವಿರ ಹಳ್ಳಿಯ ಸರದಾರ ಬಂದಾರಳು ವೀರಲಿ ವೀರ. ತಗೊಳ್ಳೆ ತಗೊಳ್ಳೆ ನನ್ನೀದುಗುಳೆ, ಹೃದಯ ಬೇಕಾ ಹೃದಯವಂತ ಬೇಕಾ, ತಗೊಳ್ಳೆ ತಗೊಳ್ಳೆ. ಹತ್ತೂರಲ್ಲಿ ನನ್ನ ಗಂಡಾರಿಲ್ಲಿ, ಸುತ್ತೂರಲ್ಲಿ ನನ್ನ ಸೂರ್ಯಾರಿಲ್ಲಿ, ಹತ್ತೂರಲ್ಲಿ ನನ್ನ ಗಂಡಾರಿಲ್ಲಿ, ಸುತ್ತೂರಲ್ಲಿ ನನ್ನ ಸೂರ್ಯಾರಿಲ್ಲಿ. ತಂದಾರ ತಂದಾರ ನಿರವಯ್ಯ ತಂದಾರ, ತಂದಾರ ತಂದಾರ ನಿರವಯ್ಯ ತಂದಾರ. ಬಾಬಾಯೇ ಬಾಯೇ ನನ್ನ ರಾಜಕುಮಾರ, ಹತ್ತೂರಲ್ಲಿ ನನ್ನ ಗಂಡಾರಿಲ್ಲಿ, ಸುತ್ತೂರಲ್ಲಿ ನನ್ನ ಸೂರ್ಯಾರಿಲ್ಲಿ.
ಬಂದ್ರ ಭಕ್ತ ಕನಕದಾಸ ನಂಗ ಮಾಡ್ಬೇಕು. ಯುದ್ಧ ಅಂತ ನಿಂತ್ರೆ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ನಂಗ ಮಾಡ್ಬೇಕು. ರಾಜಕೀಯ ಅಂತ ಬಂದ್ರ ಹಾಲು ಮತದ ಹುಲಿ ಕ್ರಾಂತಿಯ ಕಿಡಿ ಸಿಎಂ ಸಿದ್ದರಾಮಯ್ಯನವರಂಗ ಮಾಡ್ಬೇಕು. ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಭರ್ಜಿಸಿದೆ. ದುಡ್ಡು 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 ಮಾಡ್ಬೇಕು. ದುಡ್ಡು ಯಾವ ರೂಪದಾಗರ ಬರ್ಲಿ ಹೆಂಗಾರ ಬರ್ಲಿ ದುಡ್ಡು ಮಾಡ್ಬೇಕು. ಶ್ರೀಮಂತ ಆಗ್ಬೇಕು. ಅಂಗಿ ಹೊಡಿತಾನೋ ಹೆಂಡ ಕುಡಿತಾನೋ. ಸಿಗರೇಟ್ ಫ್ಯಾಕ್ಟ್ರಿ ಕಟ್ತೀವಿ ನೀವು ಸೈತೀರಿ ನಾವು ಶ್ರೀಮಂತರಾಗ್ತೀವಿ. ಗುಟ್ಕ ತಂಬಾಕಿನ ಫ್ಯಾಕ್ಟ್ರಿ ಕಟ್ತೀವಿ ನೀವು ತಿಂತೀರಿ ನೀವು ಸಾಯ್ತೀರಿ ನಾವು ಶ್ರೀಮಂತರಾಗ್ತೀವಿ. ಆದಿ ಬೀದಿಯಲ್ಲೊಂದು ಬಾರ್ ಶಾಪ್ ತೆಗಿತೀವಿ ನೀವು ಕುಡಿತೀರಿ ಕುಡಿದು ಕುಡಿದು ಕೊನೆಗೊಂದು ದಿನ ನೀವು ಸತ್ತು ಹೋಗ್ತೀರಿ. ಶ್ರೀಮಂತರಾಗ್ತೀವಿ. ಯಾಕಂದ್ರ ಇಡೀ ಜಗತ್ತ ಅನ್ನ ಕೊಡ ರೈತ ಬೆವರು ಸುರಿಸಿ ಬೆಳೆದ ಅನ್ನ ಇಡೀ ಜಗತ್ತ ತಿಂದ್ರು. ರೈತ ಯಾವತ್ತು ಶ್ರೀಮಂತ ಆಗಕ್ಕಿಲ್ಲ. ಸಾಲ ಸೂಲ ಮಾಡ್ತೀರಿ ಬೀಜ ಗೊಬ್ಬರ ತಂದು ಭೂಮಿಯಾಗ ಹಾಕ್ತೀರಿ. ಸರಿಯಾದ ಟೈಮಿಗೆ ಕರೆಂಟ್ ಇಲ್ಲ ಸರಿಯಾದ ಟೈಮಿಗೆ ಮಳೆನೂ ಇಲ್ಲ ಸರಿಯಾದ ಬಂದ ಬೆಳೆಗೂ ಬೆಲೆನೂ ಇಲ್ಲ. ಆಗ ಬ್ಯಾಂಕುಗಳ ಮರೆ ಹೋಗ್ತೀರಿ ಸಾಲ ತಂದು ಸರ್ಕಾರದವರು ಸಾಲ ಮಾಡ್ತಾರಂತ ಕಣ್ಣು ಬಡ್ಕಂತ ಕುಂದಿರ್ತೀರಿ. ಆದ್ರ ನಮ್ಮಂತ ರಾಜಕೀಯದವರು ಬರ್ತಾರ ನಾವು ಆ ಭಾಗ್ಯ ತಂದಿವಿ ನಾವು ಈ ಭಾಗ್ಯ ತಂದಿವಿ ಅಂತ ಸುಳ್ಳು ಭಾಷಣಗಳನ್ನು ಮಾಡಿ ಓಟ್ ಪಡ್ಕೊಳ್ತಾರ. ಓಟ್ ಪಡ್ಕೊಂಡು ಆರಿಸಿ ಬಂದ ಮೇಲೆ ಒಂದಲ್ಲ ಎರಡಲ್ಲ ಐದು ವರ್ಷ ಖಾಲಿ ಬೂಟ್ ಗಾಲಿಟ್ಟು ನಿಮ್ಮ ತಲೆ ಮೇಲೆ ತುಳಿದು ಗುಮ್ಸ್ಕೊಳಕಬೇಕು ಗುಪ್ತರ ಗುಮ್ಮಿಸ್ಕೊಳಕಬೇಕು. ಸೇಡಿಗಾಗಿ ನಡೆಯಿತು ರಾಮಾಯಣ ಸೇಡಿಗಾಗಿ ನಡೆಯಿತು ಕುರುಕ್ಷೇತ್ರ. ನಮ್ ಸೇಡಿಗಾಗಿ ನಡೆಯಿತು ರಾಜಕೀಯ ನಮ್ಮಂತವರ ಸ್ವಾರ್ಥಕ್ಕಾಗಿ ನಡೆಯುತ್ತದೆ ಇಲೆಕ್ಷನ್. ಇಲೆಕ್ಷನ್ ಎಂಬ ಸೇಡು ನಾವೇ ಗೆಲ್ಲಬೇಕೆಂದು ಹೋಟಿಗಾಗಿ ನಿಮ್ಮ ಮನೆ ಬಾಗಿಲಿಗೆ ಭಿಕ್ಷಾ ಬೇಡಿ ಒಂದು ಓಟಿಗೆ 500,000 ಕೊಟ್ಟು ನಿಮ್ಮ ಓಟನ್ನು ನಮ್ಮಂತವರಿಗೆ ಮಾರಿಕೊಳ್ಳುತ್ತೀರಾ? ಆಮೇಲೆ ನಾವು ಆರಿಸಿ ಬಂದಾಗ ಬಂದು ನಮ್ಮ ಕಾಲಿಗೆ ಬೀಳ್ತೀರಾ. ಯಾಕೆ ಗೊತ್ತಾ?
ನಿಮ್ಮ ಚಪ್ಪಲಿಯಿಂದ ಹೊಡೆದು ಇಂದಿನ ರಾಜಕೀಯಕ್ಕೆ ಹೊಡೆದು ಕಲಿಸದಿದ್ದರೆ ಇಂದಿನ ರಾಜಕೀಯ ತಂತ್ರವಾಗುತ್ತಿರಲಿಲ್ಲ. ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು ಉರಿವ ಇದೇ ನಮ್ಮಂತ ರಾಜಕೀಯರು ನಿಮ್ಮಂತ ರೈತರ ರಕ್ತ ಇರುವ ರಾಕ್ಷಸರಾಗಲು ನೀವೇ ಕಾರಣ. ಮಗ ಕುಲ್ಕರ್ಣಿ ಇನ್ನೂ ಬರ್ಲಿಲ್ಲವಲ್ಲ. ಲೇ ಕುಲ್ಕರ್ಣಿ, ಮದುವಿನಲ್ಲಿ ಕೆಲಸ ಮಾಡುತ್ತಿರುವನು ಯಾರಲ್ಲೇ ಅವನು ಕರೆದುಕೊಂಡು ಬಾ ಇಲ್ಲಿ. ಮದುವಿನಲ್ಲಿ ಕೆಲಸ ಮಾಡುತ್ತಿರುವನು ಯಾರಲ್ಲೇ ಅವನನ್ನು ಕರೆದುಕೊಂಡು ಬಾ ಇಲ್ಲಿ. ರೀ ಅಪ್ಪ ನಮ್ಮ ಶಂಕರಪ್ಪನಲ್ರಿ ನಮ್ಮ ತೋಟ ಕಡೆ ಬಂದಂತೆ ಕಾಣ್ತೀವಿ ಅವರೇ ರೀ. ಸುತ್ತಹಳ್ಳಿಯ ಸರದಾರ ಗಜಪತಿಯ ತೋಟದಲ್ಲಿ ಕಾಲಿಡುವಷ್ಟು ಸೊಕ್ಕು ಬಂದಿತನಲೇ ಬಟ ಬಿಕಾರಿ ನನ್ನ ಮಗನಿಗೆ. ಓ ಶಂಕರನನ್ನು ಕರೆದುಕೊಂಡು ಬಾ ಇಲ್ಲಿ. ಈ ಮಗ ಹೊಲ್ದಾಗಿದ್ರ ನೋಡ್ದ ಸುಮ್ಮದನ್ ರೀಪ್ ಈ ಮಂಗ್ಯಾನ ಮಗ. ಸಾಕಾರ ಇಲ್ಲಿ ಬನ್ನಿ ನೋಡಿ, ನಮ್ಮ ಹೊಲದಲ್ಲಿ ಕಲ ಕೇಸುವ ಬಡ್ಡಿ ಮಗ. ಇಲ್ಲ ಗಜಪತಿ ಅವರೇ, ನೀವೇ ಅಕ್ರಮವಾಗಿ 4 ಮಾರು ನಮ್ಮ ಹೊಲದಲ್ಲಿ ಬಂದಿರುವೆ. ಬೇಕೆಂದರೆ ಸರ್ವೆ ಮಾಡಿಸಿ ನೋಡ್ರಿ, ಅವಾಗ ತಿಳಿಯಕತ್ತೆ. ನನ್ನ ಮಗನ ಶಂಕರ ಅಗ್ರ ವಿಗ್ರ ಶತ್ರುಗಳ ವದರ ಆದಿಸುವೆಯ ಬಟ ಬಿಕಾರಿ ನನ್ನ ಮಗನೇ. ಈ ಸುತ್ತೋಳಿಯ ಸರದಾರ ಗಜಪತಿಯ ತೋಟದಲ್ಲಿ ಕಾಲಿಡುವಷ್ಟು ಸೊಕ್ಕು ಬಂದಿತನಲೇ ಮಗನೇ. ಈಗಲೇ ಹೇಳ್ಬಿಡು ಈ ನಿನ್ನ ತೋಟದ ರೇಟ್ ಎಷ್ಟಂತ. ಈಗಾಗಲೇ ಬೇಸಾಡಿ ಬಿಡು ನಿನ್ನ ಮುಖದ ಮೇಲೆ ಹಣದ ರಾಶಿಯನ್ನೇ. ಎಲ್ಲಿ ನೋಡಿದರಲ್ಲಿ ಕಾಣಬೇಕು ಈ ಗಜಪತಿ ಎಂಬ ಆಸ್ತಿ. ಏ ಬಂಡಕೋರ, ನಮ್ಮ ತಂದೆ ತಾಯಿಯನ್ನು ಆಸ್ತಿ ಮಾರಿಕೊಳ್ಳಲಿಕ್ಕೆ ನಾವೇನು ಮೂರ್ಖರಲ್ಲ. ಸುಮ್ಮನೆ ನಮ್ಮ ಜೊತೆ ಜಗಳ ಬರಬೇಡಿ. ಬಾಬಾ ಲೇ ತಮ್ಮ, ನಿಮ್ಮ ಮನೆಯಾಗ ಸಿಂಧೂರ ಲಕ್ಷ್ಮಣ ಅದನಂತೇಳಿ ನಮ್ಗೆ ಎತ್ತರಿಸಿ ವಾಲಿ ಮಗನ. ಸಿಂಧೂರ ಲಕ್ಷ್ಮಣ ಓ ನಿಮ್ಮ ಬ್ರಿಟಿಷರ ಯುಗದಲ್ಲಿ ನಿಮ್ಮ ಜನನೇ ನಿಮ್ಮನ್ನು ಮೋಸದಿಂದ ಹಿಡಿದು ಕೊಟ್ಟರಲ್ಲ, ಆವಾಗ ಏನಾಯ್ತು ಗೊತ್ತಾ? ಇದೇ ನಮ್ಮ ಕುಲು ಬ್ರಿಟಿಷರ ಯುಗದಲ್ಲಿ ಕೊಂಬೆಗೆ ಕಟ್ಟಿ ಹಾಕಿ ಹೊಡೆದರಲ್ಲ, ಅವರ ರೂಪದಲ್ಲಿ ನಾವು ಬ್ರಿಟಿಷರೇ. ನಮ್ಮ ಮುಂದೆ ನಿಮ್ಮ ಆಟ ನಡೆಯದು ಶಂಕರ. ತಮ್ಮನನ್ನು ತಂದು ಒಪ್ಪಿಸು. ಅವರ ಕ್ಷಣದಲ್ಲಿ ಅವನ ಪ್ರಾಣ ಪಕ್ಷಿಯನ್ನೇ ಆರಿಸಿ ಬಿಡುವೆ. ಸಾಕು, ಬಾಯಿ ಮುಚ್ಚಲೇ ಕಂಡಿರುವೆ. ಬ್ರಿಟಿಷರ ದೌರ್ಜನ್ಯವನ್ನು ನಮ್ಮಂತ ಬಡ ರೈತರ ಮೇಲೆ ಬಂಡರು ನೀವು. ವೇದಿಕೆ ಮೇಲೆ ಭಾಷಣ ಮಾಡಿ, ಯಾಕೆಂದರೆ ಜನಗಳು ನಿಮಗೆ ಚಪ್ಪಾಳಿ ಹೊಡೆಯಬೇಕಲ್ಲವೇ?
ಅದೇ ಹೊರಗೆ ಬಂದ ರೈತರ ಮೇಲೆ ತುಳಿದು ಬದುಕುವ ಬಂಡರು ನೀವು. ಲೇ ಕಾಳ, ಇವನ ಹೇಳುವ ಪುರಾಣವನ್ನು ಕೇಳ್ತಾ ನಿಂತಿರುವೇನಲೆ, ಇದೇ ನಮ್ಮ ಬನ್ನಿ ಮರಕ್ಕೆ ಕಟ್ಟಿ ಹಾಕಿ ಬಿಡು ಮಗನನ್ನ ತುಂಡು ತುಂಡಾಗಿ ಕತ್ತರಿ. ಏ ಮಗನ, ನಮ್ಮ ಸೌಕರ್ಯ ಮಗನ ರಾಜೀವಾ? ಒಬ್ಬ ತಂದೆಗೆ ನೀವು ಹುಟ್ಟಿದರೆ ನನ್ನ ಕಟ್ಟಿದ ಕಟ್ಟನ್ನು ಉಚ್ಚಿ ನೋಡಿರಿ, ನನ್ನ ಜೊತೆ ಹೊಡೆದಾಡಿ ಸಾಯಿಸಿರಿ. ಆವಾಗ ನಾನು ತಿಳಿಯುತ್ತೀನಿ ಒಂದೇ ತಂದೆಗೆ ರಕ್ತಕ್ಕೆ ಹುಟ್ಟಿದ ಮಕ್ಕಳು ಎಂದು. ಲೇ ಶಂಕರ, ಹಂಗಾದ ನಮ್ಮ ತಾಗಿ ಎಷ್ಟು ಜನ ಆಗಿದ್ರು ಅಂತ ಹೇಳಲಿ. ಲೇ ಮಗನ ಕಾಳ, ಪಟ್ಟ ಅಂತ ನಿಲ್ಲಿಸ್ಬಿಡಿ ಈ ಮಗನ ಉಸಿರನ್ನ. ನಾನೇನೇ ಬರ್ಲಿ ಮುಂದೆ ನೋಡ್ಕೊಂತೀನಿ, ಕೊಡ್ಲಿನ. ಏ ಶಂಕರ, ನಿನ್ನ ಮನೆ ದೇವರು ನೆನೆಸಿಕೋ. ವಾರನೋಟ ನೋಡೈತೆ ಕಾಲು ಕೆದರಿ ಕುಂತೈತೆ, ವಾರನೋಟ ನೋಡೈತೆ ಕಾಲು ಕೆದರಿ ಕುಂತೈತೆ, ಟಗರು ಬಗರು ಬಿದಿರು ಬದರು, ವಾರನೋಟ ನೋಡೈತೆ ಕಾಲು ಕೆದರಿ ನಿಂತೈತೆ, ಟಗರು ಬಗರು ಟಗರು ಮನೆಗಬ್ಬರ ಎನ್ನ ಹುಟ್ಟಬೇಕ, ಕೈಯಾಗ ತಲವಾರ ಹಿಡಿಯಬೇಕ, ಮನೆಗಬ್ಬರ ಎನ್ನ ಹುಟ್ಟಬೇಕ, ಕೈಯಾಗ ತಲವಾರ ಹಿಡಿಯಬೇಕ, ಬ್ರಿಟಿಷರ ರುಂಡ ತೆಗಿಯಬೇಕ, ಬ್ರಿಟಿಷರ ರುಂಡ ತೆಗಿಯಬೇಕ. ಏನ್ ಕಾಲ ಪಗೀನ್ ಕಾಲ, ಏನ್ ಕಾಲ ಪಗೀನ್ ಕಾಲ. ರಾಯಣ್ಣ ಮರ್ಯಾದೆ ಪ್ರಶ್ನೆ. ನೌಕರಿ ಮಾಡುವ ಯುವಕರಿಗೆ ಮರ್ಯಾದೆ ಪ್ರಶ್ನೆ. ಅದೇ ಒಬ್ಬ ರೈತಾಪಿಯ ಕುಟುಂಬದಲ್ಲಿ ಕೆಲಸ ಮಾಡುವ ರೈತನಿಗೆ ಸಾಲದ ಮರ್ಯಾದೆ. 50,000 ಸಂಬಳ ತೆಗೆದುಕೊಳ್ಳುವ ನೌಕರಿಗಾರನಿಗೆ ವ್ಯಾಲಿ. ಅದೇ 1 ಎಕರೆಯಲ್ಲಿ ಬಾಳೆ ಮಾಡುವ ರೈತನಿಗೆ ಸಾಲಗಾರದ ಹೊರೆ. 50,000 ಸಂಬಳವನ್ನು ತೆಗೆದುಕೊಳ್ಳುತ್ತಾನೆಂದರೆ ಅದರ ಹಿಂದಿನ ಮರ್ಮ ಎಂದಿಗೂ ನಿಮಗೆ ಅರ್ಥ ಆಗುವುದಿಲ್ಲ. ಆ ಅರ್ಥವನ್ನು 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಅದನ್ನು ಎಳೆ ಎಳೆಯಾಗಿ ಬಿಡಿಸಿ ತೋರಿಸುತ್ತೇನೆ. $50,000 ಪಡೆಯುವ ಸಂಬಳ ನೌಕರಿಗಾರನದು 5,000 ಮನೆ ಬಾಡಿಗೆ, 10,000 ಅವರ ರೇಷನ್ ಬಿಲ್ಲು, ನೀರಿನ ಬಿಲ್ಲು 1,000, ಕರೆಂಟಿನ ಬಿಲ್ಲು 1,000, ಅವರು ಮಾಡಿಸೋ ಕಟ್ಟಿಂಗು, ಸೇವಿಂಗು, ಮೇಕಪ್ಗೆ 2,000. ಇನ್ನು ತಿಂಗಳಲ್ಲಿ 4 ರಜಾ. ಹೊರಗಡೆ ಹೋದರೆ 1 ವಾರಕ್ಕೆ 1,000 ಅಂದರೆ ತಿಂಗಳಿಗೆ 4,000. ಆತ ಕಲಿತಿರುವ ನೌಕರಿಯ ಮೇಲೆ ಆತ ಕಲಿತಿರುವ ದುಶ್ಚಟಕ್ಕೆ ಖರ್ಚಾಗೋದು 10,000. ಇದನ್ನು ಎಲ್ಲ ಲೆಕ್ಕ ಮಾಡಿದರೆ ಅವನ ಖರ್ಚು 30,000.
ಇನ್ನು ಉಳಿಯೋದು ಕೇವಲ 20,000. ಆ 20,000 ಒಂದು ವರ್ಷಕ್ಕೆ 2,40,000 ಮಾತ್ರ. ಆದರೆ ಒಬ್ಬ ರೈತ 1 ಎಕರೆಯಲ್ಲಿ 20,000 ಖರ್ಚು ಮಾಡಿ ತೆಗೆಯುವುದು ಕೇವಲ 15 ಕ್ವಿಂಟಲ್. ಆದರೆ ರೈತರಿಗೆ ಒಂದು ಹೇಳುತ್ತೇನೆ, ಉಪಾಯ ಚಿಂತೆ ಇಲ್ಲದೆ ಮಾರಬೇಡಿ ಅಪಾಯ. ನೀವು ದುಡಿಯುವ 1 ಎಕರೆಯಲ್ಲಿ ಕೇವಲ 10 ಟಗರ ಮರಿಯನ್ನು ಸಾಕಾಣಿಕೆ ಮಾಡಬೇಕು. 1 ಮರಿಗೆ 6,000. ಅದಕ್ಕೆ ವಾರದಲ್ಲಿ 3 ದಿನ ಲಿವರ್ ಟಾನಿಕ್ ಹಾಕಬೇಕು. ಇನ್ನು 3 ದಿವಸ ಮಿನರಲ್ ಮಿಕ್ಸರ್ ಮತ್ತು ಕ್ಯಾಲ್ಸಿಯಂ ಹಾಕಬೇಕು. ಹಾಗೆ ಬೆಳಗಿನ ಜಾವ ಮೆಕ್ಕೆಜೋಳ, ನುಚ್ಚು ಮತ್ತು ಸಿಂಗ ಹಿಂಡಿಯನ್ನು ಸತತವಾಗಿ ಕೊಡಬೇಕು. ಹೀಗೆ ಕೊಡ್ತಾ ಬಂದರೆ ನಿಮ್ಮ 6,000 ರೂಪಾಯಿ ಟಗರ ಮರಿ 3 ತಿಂಗಳಿಗೆ 15,000. ಅಂದರೆ 10 ಮರಿಗೆ 1 ವರ್ಷದಲ್ಲಿ 6 ಲಕ್ಷ. 1 ವರ್ಷದಲ್ಲಿ 6 ಲಕ್ಷ ಹೇಗೆ ಅಂದರೆ 3 ತಿಂಗಳಿಗೆ 1 ಬ್ಯಾಚು, ವರ್ಷದಲ್ಲಿ 4 ಬ್ಯಾಚು. ಹಾಗೆ ಒಬ್ಬ ರೈತ ಅದರ ಜೋಡಿ 2 ಆಕಳನ್ನು ಸಾಕಬೇಕು. ಅದು 6 ತಿಂಗಳಿಗೊಂದು ಗ್ಯಾಪಿನಲ್ಲಿ ಇರಬೇಕು. 1 ಆಕಳ 15 ಲೀಟರ್ ಕೊಡುತ್ತದೆ 1 ದಿವಸಕ್ಕೆ. 1 ಲೀಟರಿಗೆ 40 ರೂಪಾಯಿ ಲೆಕ್ಕ ಹಾಕಿದರೆ ದಿವಸಕ್ಕೆ 600 ರೂಪಾಯಿ. ಅಂದರೆ ತಿಂಗಳಿಗೆ 18,000. ಅಂದರೆ ವರ್ಷಕ್ಕೆ 2,20,000. ಮತ್ತು ನೀವು ಸಾಕುವ ಟಗರ ಸಾಗಾಣಿಕೆ ವೆಚ್ಚ ಖರ್ಚು ಎಲ್ಲ ತೆಗೆದು 6 × 2 ಎಂದರೆ 8,40,000. ಆ 8,40,000ದಲ್ಲಿ ಬರೋಬ್ಬರಿ 3 ಲಕ್ಷ ತೆಗೆದರು 5,30,000 ರೂಪಾಯಿ ಉಳಿತದೆ. ಈಗ ಹೇಳಿ, ಯಾರಿಗೆ ಮರ್ಯಾದೆ ಕೊಡಬೇಕು? ನೀವು ಹಾಗೆ ಮಾಡುತ್ತಾ ಬಂದರೆ ಶ್ರೀಮಂತರು ಕೊಡುವ ಗೊಬ್ಬರ ನೆಪ ಕ್ಷಣ ಮಾಯವಾಗುತ್ತದೆ. ಶ್ರೀಮಂತರ ಹತ್ತಿರ ಸಾಲ ಇಸಿಕೊಂಡು ಕುಡಿಯುವ ಚಟ ದೂರ ಆಗುತ್ತದೆ. ಹೀಗೆ ಮಾಡಿಕೊಂಡರೆ ಯಾವ ಸಾಲಗಾರ ಅನ್ನುತ್ತಾನೆ ರೈತನಿಗೆ? ಭಾರತದ ಗಡಿಯಲ್ಲಿ ನಿಂತು ದೇಶಕ್ಕಾಗಿ ಹೋರಾಡುತ್ತಿರುವ ಹೆಂಡತಿ, ತಂದೆ, ತಾಯಿ, ಮಕ್ಕಳನ್ನು ಬಿಟ್ಟು ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನು ಕೊಟ್ಟ ವೇದರಿಗೆ ನನ್ನದೊಂದು ಸಲಾಂ. ಒಂದಲ್ಲ, ಎರಡಲ್ಲ, ಮೂರಲ್ಲ, 5 ಯೋಜನೆಗಳ ಫ್ರೀ. ಜಾತಿ ಯಾವುದೇ ಆಗಿರಲಿ ಫ್ರೀ ಬಸ್ ಹತ್ತಾ ಇರಬೇಕು. ಕುಲ ಯಾವುದೇ ಆಗಿರಲಿ 2,000 ಎಣಿಸ್ತಾ ಇರಬೇಕು. ಈ ಹೃದಯದ ಅಗ್ನಿ ಪರ್ವತದಲ್ಲಿ ದೇಶ ಕುದಿಯುತ್ತಿದೆ. ಶ್ರೀಮಂತನ ಇರಲಿ, ಬಡವನ ಇರಲಿ,
200 ಮಿನಿಟ್ ಬಳಸ್ತಾನೆ ಇರಬೇಕು. ಶ್ರೀಮಂತನ ಮಗನೇ ಆಗಿರಲಿ, ಬಡವರ ಮಗನೇ ಆಗಿರಲಿ, ಯಾವ ಜಾತಿಯ ಮಗನೇ ಆಗಿರಲಿ, ಡಿಗ್ರಿ ಮುಗಿದ ಮೇಲೆ ಅವನ ತಿಂಗಳಿಗೆ 3,000 ಎಣಿಸ್ತಾ ಇರಬೇಕು. ಯಾಕೆಂದ್ರೆ ಇದು ಶ್ರೀಮಂತರ ಬಿಗ ಅಲ್ಲ, ಕನ್ನಡದ ಕಾವಲುಗಾರ. ನಿಮ್ಮಂತರಿಗೆ ಶ್ರೀಮಂತರಿಗೆ ತೊಡೆ ತಟ್ಟುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಅವನ ಗುದ್ದು ಹೇಗೆ ಇರ್ತದೆ ಎಂದು ಬಳ್ಳಾರಿಯ ಗಣಿಗಳನ್ನು ಕೇಳೋ. ಅವನು ಇರುವರೆಗೂ ನಾವೇ ರಾಜರು. ಯಾಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನವನ್ನು ಭದ್ರವಾಗಿ ಕಾಯುವ ನಾಯಕ ಅವನೇ ನಮ್ಮ ಸಿದ್ದರಾಮಯ್ಯ. ಲೇ ಐವಾನ್, ನನ್ನ ನಾಡಲ್ಲೇ ಒಬ್ಬ ರೈತನನ್ನು ಕ್ವಾಡ್ಲಿಂದ ಕೊಲೆ ಮಾಡುವ ನಿಮ್ಮಂತ ಕೊಲೆಘಾತಕರನ್ನು ಎಂದಿಗೂ ಸುಮ್ಮನೆ ಬಿಡಲಾರ ಈ ರಾಯ. ಏ ಮಕ್ಕ, ಧೈರ್ಯ ಇದ್ದರೆ ಎದೆಗೊಟ್ಟು ಹೋರಾಟ ಮಾಡ. ಅಯ್ಯೋ ತಂದೆ, ನಾನಲ್ಲೋ ಮರ್ಯ, ಇಲ್ಲ ನಿಂತ ನೋಡು ಮರ್ಯ, ದೇವ್ರ ಗುಡಿ ಮುಂದೆ ಮಾಲ್ಗಮ್ ನಿಂತಾನ ಇವ್ರ ನೋಡ್ರಿ. ನನ್ನೆದುರಲ್ಲೇ ನನ್ನವರನ್ನು ಸಾಯಿಸಿದ ನೀನೇವನೇ ಪಟಬಿಕಾರಿ. ಈ ಕಿತ್ತೂರಿಗೆ ತೊರೆ ನಾನು. ಯಾರಂತ ಕೇಳ್ತಲ್ರಿ, ಈ ಒಂದ ಕಾಲದಲ್ಲಿ ಕಿತ್ತೂರು ಉಳಿಸಿದ ಊರೇ ವಂಶ ರೇ ಸಾಹೇಬ್ರ. ಅಂದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದರೆ ಆ ಸಂಗೊಳ್ಳಿ ರಾಯಣ್ಣ ನನ್ನ ಗಲ್ಲಿಗೆ ಹಾಕಿದ ಆಲದ ಬರದಲ್ಲಿರುವ ತೊಟ್ಟಿಲದ ತೋಗೆ ಅವರ ಗದ್ದಿಗೆ ಮೇಲಿರುವ ಪ್ರಮಾಣ ಮಾಡಿ ಹುಟ್ಟಿದರೆ ನನಗೆ ನಿನ್ನಂತ ಧೀರ ಶೂರ ದೇಶಕ್ಕಾಗಿ ಹೋರಾಡುವ ದೇಶ ಪ್ರೇಮಿ ಹುಟ್ಟಲೆಂದು ಹರಕೆಯ ಒತ್ತವರ ಆಶೀರ್ವಾದದಿಂದಲೇ ಹುಟ್ಟಿ ಬಂದ ಜೂನಿಯರ್ ರಾಯಣ್ಣ ನಾನು. ನೀನು ಜೂನಿಯರ್ ರಾಯಣ್ಣನ? ಏ ರಾಯ, ಅಂದು ನಿನ್ನ ಕ್ರಾಂತಿಕಾರಿ ರಾಯಣ್ಣ, ನಿನ್ನ ಸಿಂಧೂರ ಲಕ್ಷ್ಮಣ, ತೆಲಂಗಾಣದಲ್ಲಿ ನರಸಿಂಹ ರೆಡ್ಡಿಯಾದ 10,000 ಸೈನಿಕರನ್ನು ಕೊಲೆ ಮಾಡಿದ. ಆವಾಗ ಅವನ ಕೊನೆಗೆ ಅವನ ರುಂಡವನ್ನೇ ಕತ್ತರಿಸಿ ಹಾಕಿ 30,000 ಊರದವರ ಬಾಲಿಕನಿಗೆ ನೇತು ಹಾಕಿದರಲ್ಲ. ಎಲ್ಲಿದೆ ನಿನ್ನ ಇತಿಹಾಸ? ಲೇ ಗಜಪತ, ನಿನ್ನ ನಾಲ್ಗೆಯಿಂದ ಬರುವ ಶಬ್ದ ರಾಯಣ್ಣ ಅಂತ ಬರಲೇ. ಈ ದೇಶ ಪ್ರೇಮಿಗೆ ಅವಮಾನ ಮಾಡಿದರೆ ನಿನ್ನನ್ನು ನಿಂತ ಜಾಗದಲ್ಲಿ ಹೂತಾಕಿ ಬಿಡುವ ಮಗನೇ. ರಾಯಣ್ಣ ಕೈ ಮುಗಿನಪ್ಪ, ಇನ್ನು ಒಂದು ಸಾರಿ ಶ್ರಮಿಸ್ಬಿಡು. ಶಂಕರಣ್ಣ ನಾನೇ ಬಿಚ್ಚಿ ಬಿಡುತ್ತೇನೆ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ. ಶಂಕರಣ್ಣವ್ರೆ, ನೀವಾದ್ರೂ ಹೇಳ್ಬಿಡಪ್ಪ, ನೀವಾರು ಹೇಳಿಬಿಡಿರಿ. ಬೇಡ ರಾಯಣ್ಣ, ನಿನ್ನ ಶಕ್ತಿಯ ಸಾಹಸ ಎಂಥದಂತೂ ನನಗೆ ಚೆನ್ನಾಗಿ ಗೊತ್ತು. ಈ ಪಾಪಿಗಳನ್ನು ಬಿಟ್ಟು ಬಿಡು, ಬದುಕಲಿ. ಶಂಕರಣ್ಣ, ಇವರನ್ನು ಸುಮ್ಮನೆ ಬಿಟ್ಟರೆ ಮತ್ತಷ್ಟು ಕೊಪ್ಪಿ ನಿಲ್ಲುತ್ತದೆ ಅಣ್ಣ. ಲೇ ಶಂಕರ,
ಶ್ರೀಮಂತಿಕೆಯ ಮುಂದೆ ನಿಮ್ಮ ಉಸಿರೇ ನಿಂತು ಹೋಗುವುದು. ನನ್ನಿಂದಲೇ ನಿಮ್ಮ ಮನೆತನ ಸರ್ವನಾಶ. ಲೇ ಶಂಕರ, ಅಂದು ರಾಮ ವನವಾಸ ಹೋದಂತೆ, ಅಂದು ರಾಮ ಸೀತೆಗಾಗಿ ವನವಾಸಕ್ಕೆ ಹೋದಂತೆ, ಎಂದು ನನ್ನ ಕೈಯಲ್ಲಿ ನೀನು ವನವಾಸ ಕಾಣಲೇಬೇಕು. ಲೇಯ್, ನನಗೆ ಯಾವ ಜಾತಿಯಾದರೂ ಚಿಂತೆ ಇಲ್ಲ. ಯಾಕೆಂದರೆ ಅಂದು ರಾಯಣ್ಣ ಯುದ್ಧವನ್ನು ಆಡುವಾಗ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವಾಗ ಎಲ್ಲ ಜಾತಿಯ ನಾಯಕರವನ ಬೆನ್ನೆಲುಬಾಗಿ ನಿಂತಿದ್ದರು. ಅಷ್ಟೇ ಅಲ್ಲ, ಅವನ ಯುದ್ಧವನ್ನು ಮಾಡುವಾಗ ಒಬ್ಬ ತಾಯಿ ಹೇಳಿದಳು, ನನ್ನ ಮಗನಿಗೆ 2 ಕಣ್ಣು ಇಲ್ಲ, ನಿನ್ನ ಕುದುರೆ ಮುಂದೆ ಕುಳಿತುಕೊಳ್ಳಲೇ, ನಿನಗೆ ಬೀಳುವ ಗುಂಡಿನ ಏಟು ನನ್ನ ಮಗನಿಗೆ ಬೀಳಲಿ ಎಂದು ಹೇಳಿದ ಮಾತು ಇನ್ನು ಅಚಾಲವಾಗಿ ಉಳಿದಿದೆ ಈ ಸಮಾಜದಲ್ಲಿ. ರಾಯಣ್ಣ, ಆದ್ರೆ ಇವರು ಒಂಥರ ಪಿರಿಯಂಗರ ಅದಲ್ರಿ ಅಪ್ಪ ಸಾಹೇಬ್ರ. ಇವನ ಹತ್ತಿರ ಹರಿಕತೆಯನ್ನು ಹೇಳುತ್ತಾ ನಿಂತಿರುವೇನಲೇ ಬಡ ಬಿಕಾರಿ. ರಾಯ, ಹಿಂದೆ ಇದೆ ನಿನ್ನ ಘೋರ ಯುದ್ಧ. ಆ ಯುದ್ಧದಲ್ಲಿ ಯಾರ್ಯಾರ ರುಂಡ ಎಲ್ಲಿ ಬೀಳುತ್ತದೆ ಎಂದು ತಿಳಿದು ಹೋಗಲಿ. ಲೇ ಶಂಕರ, ಸೀತೆ ರಾಮಗಾಗಿ ವನವಾಸಕ್ಕೆ ಹೋದಂತೆ ನನ್ನ ಕೈಯಲ್ಲಿ ನೀನು ವನವಾಸ ಕಾಣಲೇಬೇಕು. ಬರುತ್ತೇನೆ ಬಡ ಬಿಕಾರಿಗಳೇ. ಹಿಂದೆ ನಡೆಯಲಿ ರಣಘೋರ ಬಿದ್ದ, ನಿಮ್ಮ ರುಂಡಕ್ಕೆ ಆತ್ವರಿತಿದೆ ನನ್ನ ಖಡ್ಗ. ಜನಗಳಿಗೆ ರಕ್ಷಣೆ ಕೊಡುವುದೇ ನನ್ನ ಕಾಯಕ. ಏಯ್! ಮಿಂಚಿನ ಆರ್ಭಟದ ಹಿಂದೆ ಗುಡುಗು ಸಿಡಿಲು ಇದ್ದೇ ಇರ್ತದೆ. ನೀನೇನು ಹೆದರಬೇಡ ಶಂಕರಣ್ಣ, ಇಂಥವರನ್ನು ನಾನು ನೋಡಿಕೊಳ್ಳುತ್ತೇನೆ. ಆ ಹೆಣವನ್ನು ನಾನು ನಿಧಿಗೆ ಎಸೆದು ಬರುತ್ತೇನೆ. ನೀನು ಮನೆಗೆ ನಡೆ. ಮನೆಗೊಬ್ಬರಾಯಣ್ಣ ಹುಟ್ಟಬೇಕ, ಕೈಯಾಗ ತಲವಾರ ಹಿಡಿಯಬೇಕ. ಮನೆಗೊಬ್ಬರಾಯಣ್ಣ ಹುಟ್ಟಬೇಕ, ಕೈಯಾಗ ರಾಯಣ್ಣ ರಾಯಣ್ಣ ಕಾಲಿಗೆ ಹೊರಟೈತೆ, ಎದುರು ಹೋದ್ರೆ ತುಂಬತೈತೆ. ಟಗರು ಟಗರು ಇವನ ಪಗರ. ಅಯ್ಯೋ ಶಿವನೇ, ಏನಪ್ಪ ನಿನ್ನ ಆಟ? ಹಿಂದೂ ರಾಯಣ್ಣ ಬರೆದಿದ್ದರೆ, ನಮ್ಮ ತಮ್ಮ ಲಕ್ಷ್ಮಣ ಬಂದಿದ್ದರೆ ಇವರು ಯಾರು ಉಳಿಯುತ್ತಿರಲಿಲ್ಲ.
ಈ ಜಾತಕ ಪಕ್ಷಿಗಳಿಗೆ ಯಾವಾಗ ಬುದ್ಧಿ ಬರ್ತದೋ ಏನು ತಿಳಿಯೋದಂತೆ ಆಗಿದೆ. ಸೌಂದರ್ಯ, ಪ್ರೀತಿ ಎಂಬ ಶಿಲೆಯನ್ನು ನನ್ನ ಮನದಲ್ಲಿ ಮರೀಸಿ ಬಿಟ್ಟಲ್ಲ. ಏ ಮಗನ, ನಿಂದ ಯಾವ್ದು ಪಾತ್ರ? ನಂದು ಆಶಾವಣ ಮಗನ. ವಿಲನ್ ಡ್ರೆಸ್ ಬಿಚ್ಚಲ್ಲಿ ವಿಲನ್ ಬರೇ ಬತ್ತ ನಿಂತಾನ. ধনকে দেখলু তুই ননিস না মনকে চিনলু নাই, সোনাকে চিনলু বানাকে চিনলু মনুষ চিনলু নাই। ধন নাই বলি মোর পাকে ননি তার কাজে উঠি গল, ধন আছে সিনা মন নাই। ಅಲ್ರಿ ಅವನವನ 10ನೇ ಪಾಸ್ ಆಗಿ 10 ವರ್ಷ ಆಯ್ತ. ದಿನ 5 ರೂಪಾಯಿ ಕೊಟ್ಟು ಪೇಪರ್ ಓದ್ನೆ. ಅಲ್ಲಿ ಕೆಲಸ ಖಾಲಿ ಐತಿ, ಇಲ್ಲಿ ಕೆಲಸ ಖಾಲಿ ಐತಿ ಅಂತ ಅಡ್ವರ್ಟೈಸ್ಮೆಂಟ್ ಕೊಡ್ತಾರ. ಮಂಗಳೂರಲ್ಲಿ ಹೈ ವೋಲ್ಟೇಜ್ ಕಂಪ್ನಿಯಲ್ಲಿ ಸೇಲ್ಸ್ ಮ್ಯಾನ್ ಬೇಕಂತ. ಹುಡುಗ ಹುಡುಗಿ ಒಟ್ಟಿಗೆ ಕೆಲಸ ಮಾಡ್ಬೇಕಂತ. ಅಂತೂ ಈ ನಂಬರ್ ಇಟ್ಕೊಂಡು ಯಾವುದಾದ್ರೂ ಒಂದು ಹುಡುಗಿ ಪಟಿಸ್ಕೊಂಡು ಜೋಡಿ ಹಾಕ್ಯಂತೆ ಜೋಡಿ ಆಗಿಬಿಟ್ರೆ ಆಯ್ತು. ಟಿಕ್ಕಿ ಟಿಕ್ಕಿ ಇಡಲಾಗಂತ ಚುಕ್ಕಿ ಬಳಿಯ ತಂದಿನಿ ಬಾರ, ಒತ್ತಿ ಇಡಲಾಗಂತ ಚುಕ್ಕಿ ಬಳಿಯ ತಂದಿನಿ ಬಾರ, ಟಿಕ್ಕಿ ಟಿಕ್ಕಿ ಇಡಲಾಗಂತ ಚುಕ್ಕಿ ಬಳಿಯ ತಂದಿನಿ ಬಾರ, ಒತ್ತಿ ಇಡಲಾಗಂತ ಚುಕ್ಕಿ ಬಳಿಯ ತಂದಿನಿ ಬಾರ. ನಾಜೂಕ ನಾರಿ ಹಣ್ಣ ಬಾಬಾನಿ ಹುಡುಗಿ ನೀನ, ನಾಜೂಕ ನಾರಿ ಹಣ್ಣ ಕಲ್ಲೂರ ಹುಡುಗ ನಾನ, ಯಡಿಯಾಪುರ ಹುಡುಗ ನಾನ. ಏನ್ರಪ್ಪ ನಮ್ಮ ಯಡಿಯಪ್ಪರ ಮಮ್ಮರ ಆದ್ರೆ ಏನ್ ಒಂದು ಅವಾಜ ಇಲ್ಲ. ಅವರು ಇಲ್ಲಿ ತೋರ್ಸಲ್ಲ, ಹಿಂದಿನ ತೋರಿಸ್ತಾರೆ. ಅವ್ರ ಹಿಂದೇನ್ ತೋರ್ಸೋದು ಬೇಡ, ಮುಂದೆ ತೋರಿಸ್ಲಿ ಮಮ್ಮರ ಆದ್ರೆ. ಮತ್ತೆಲ್ಲ ನೋಡೋಣ ತಂಡೆ ಸುಚ್ಚಪ್ಪ ಆಗಿರ ನೋಡು. ಯಾಬಸ್ಲೆ ಬಾಗಲಕೋಟೆ ಬಸ್ಟ್ಯಾಂಡಿನ್ಯಾಗ ನಿಂತೀನಿ ನಿನ್ನಾಗಿ, ನಿಂತೀನಿ ನಿನ್ನಾಗಿ, ನಿನ್ನ ಕರ್ಕೊಂಡು ಹೋಗಾಕ ಬಂದೀನಿ ಗೋವಾ ಮುಂಬೈ ಹುಡುಗಿ, ಗೋವಾ ಮುಂಬೈ ಹುಡುಗಿ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿ ಹೋಗ್ತಾರ ದನ ಕಾಯುತ್ತಾ. ನೆನಪಿಲ್ಲೆ ನಾ ಗೆಳತಿ ನಿನಗ ಮಲಗಿದ್ದ ಮಲಗೊಂಡಿಲ್ಲ ಆಟ, ಗೋಕಾಕ ತನಕ ಬಂದ ಕೊಟ್ಟಿದ್ದೆ ಗುಲಾಬಿ ಹೂವ ರೋಜಾ. ಗೆಳತಿ ನಿನಗ ಮಲಗಿದ ಮನಗುಳಿಲಾರ್ದ, ನೆನಪಿಲ್ಲೇ ತನುಜ ನಿನಗ ಮಲಗಿದು ಆಲಮಟ್ಟಿಲಾರ್ದ, ಗೋಕಾಕ ತನಕ ತಂದ ಕೊಟ್ಟಿದ್ದ ಮರದಿ ಏನ ರೋಜಾ. ಪರಿವಾಳ ಪರಿವಾಳ ನೀ ನನ್ನ ಪರಿವಾಳ. ದೋಸ್ತ ಅದೆಲ್ಲ ಹಳ್ಳದಾಗೈತಿ, ಟ್ರೆಂಡ್ ಬಂದೈತಿ. ನಾ ಎಬಸ್ತಾನೆ ಕೇಳಿಲಿ. ಎಬಸ್ಲೆ ಎಬಸ್ ಎಬಸ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಶೀತಳವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಉತ್ತ ಹತ್ತಿದಂಗ ಗೆಳತಿನಿ ಫೋನ ಮಾಡಲಿಕ್ಕ, ಉತ್ತ ಹತ್ತಿದಂಗ ಗೆಳನಿ ಕರೆದಾಗ ಬರತೀಗಲ್ಲ ಸಿದ್ಧಲಿಂಗನ ಗುಡಿಯ ಮುಂದ, ಯಾರಂಜಿಗೆ ನಿನಗ ಇಲ್ಲ ನಿನ್ನಷ್ಟು ಧೈರ್ಯ ನನಗೂ ಇಲ್ಲ. ನಿನ್ನ ಪ್ರೀತಗ ಆಗಿನಿ ಹಾಳ, ನಿನ್ನ ಚಿಂತಗ ತಿಂದಿಲ್ಲ ಕೂಳ, ನಿನ್ನ ಪ್ರೀತಗ ಆಗಿನಿ ಹಾಳ, ನಿನ್ನ ಚಿಂತಗ ತಿಂದಿಲ್ಲ ಕೂಳ. ಬಿಟ್ಟು
ದಾದಿ ಗಿಟ್ಟಿ ನನ್ನ ಬೆರಳ ನೀ ಹೋಗ ಆಗಿ ನೀ ನಾನು ಈಗ ಹುಚ್ಚಮಳ್ಳ ಲವ್ವಾತೋ ಲಪಡಾತೋ ಮನೆ ಆಗಿ ಮದುವ್ಯಾತೋ ಕೈ ಮುಗಿಸಿಂಗ ಮದುವೆಗೆ ಬಾಳು ಅನ್ನತಿದ್ದು ಟಮಾಟಿ ಕೆಂಪ ಕೆಂಪ ಮಾವ ಹೋಟೆಲಿನ ಒಂದು ಪಂಪ ಟಮಾಟಿ ಕೆಂಪ ಕೆಂಪ ಮಾವ ಹೋಟೆಲಿನ ಒಂದು ಪಂಪ ಹುಡುಗಿ ನಿನ್ನ ಗ್ಯಾರೇಜನಾಗ ಬಿಡಲೇ ನನ್ನ ಗಾಡಿ ಹುಡುಗಿ ನಿನ್ನ ಗ್ಯಾರೇಜ್ದೊಳಗ ಬಿಡಲೇ ನಾ ಗಾಡಿ ಒಳಗ ಹೆಂಗೆಂಗೋ ಆಗುತ್ತೆ ಮನದಾಗ ಗಿಡ್ಡಿ ಗೆಡ್ಡಿ ಅಂದಿ ನಿಮ್ಮ ರಾಣಿ ಎಲ್ಲಿಗೆ ಬರ್ತಿ ಕೇಳಲ್ಲ ಅಣ್ಣನ ಮುಂಜಾನೆ ಕೇಳಂಬಿಡ ಈಗ ಬೇಡ ಹೋಗೋ ನೋಡಿ ಶೆಟ್ಟಿನ ಪಡದಾಗ ಹೋಗೋ ನೋಡಿ ಶೆಟ್ಟಿನ ಪಡದಾಗ ಅದು ಹಂಗಲ್ಲದ ಎಬ್ಬಿಸೋದ ನಾ ಪುಸ್ತನ ಕೇಳಿಲಿ ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದಕ್ಕೆ ಬೆನ್ನ ಹತ್ತಿ ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದಕ್ಕೆ ಬೆನ್ನ ಆನ್ ಮಾಡಿ ಹೇಳ್ತೀನಿ ಗೆಳೆಯ ನಿನ್ನ ತಾಳಿ ಸುಮಾರು ಒಪ್ಪಿಗೆ ಕೂಡ ಇರು ಚೆನ್ನಂಗ ಇಲ್ಲಂದ್ರ ನೀನು ನಿಲ್ತೀಯ ನಡು ಒಪ್ಪಿಗೆ ಕೂಡ ಇರು ಚೆನ್ನಂಗ ಇಲ್ಲಂದ್ರ ನೀನು ಎಷ್ಟು ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ ಬಿಟ್ಟ ಹೋಗುವಾಗ ಕನ ಮುಂದ ಯಾಕ ಬರ್ತಿ ಬಿಟ್ಟ ಹೋಗುವಾಗ ಕನ ಮುಂದ ಯಾಕ ಬರ್ತಿ ಹೊಂಟ ಹೋಗುವಾಗ ಹೇಳಲಿಲ್ಲ ಕೊನೆಯ ಸರತಿ ಹೊಂಟ ಹೋಗುವಾಗ ಹೇಳಲಿಲ್ಲ ಕೊನೆಯ ಸರತಿ ನನ್ನ ಪ್ರೀತ್ಯಾಗ ಏನಿದ್ದ ಹೇಳ ಗೆಳತಿ ನನ್ನ ಪ್ರೀತ್ಯಾಗ ಏನಿದ್ದ ಹೇಳ ಗಿಡ್ಡಿ ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾತೀನಿ ಟಾಟ ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾತೀನಿ ಟಾಟ ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ ಬ್ಯಾಡಂತ ಬಿಟ್ಟಿನ ಸುಮ್ಮನ ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ ಇಬ್ಬರ ಕುಡಿತಕೊಂಡ ಪೋಟ ನಿನಗ ತೋರಿಸ್ತೀನಿ ಕೇಳ ಗೆಳತಿ ಇಂದ ಮಗತನ ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದ ಹೇಳ್ಯಾನ ಮೆಟ್ಟುವ ಚಪ್ಪೋಲ ಹರಿತಂತ ಬಿಟ್ಟೇನ ನಿನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋದ ನಾ ಮುಟ್ಟೆ ಬ್ಯಾಡಂತ ಬಿಟ್ಟಿನ ಸುಮ್ಮನ ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ ಒಂದ್ ತಂಡೆ ಹವದಾಗ ಕಿಂಡಿ ಕಿಂಡಿ ತವರ ಮಾಡಿನ ಫ್ಯಾಷನ್ನ ತಂಡೆ ಹವದಾಗ ಕಿಂಡಿ ಕಿಂಡಿ ತವರ ಮಾಡಿನ ಫ್ಯಾಷನ್ನ ಹರಿಯಾಯ್ತ ಹುಟ್ಟಗರ ಮುತ್ತು ಕರಿಯಲ್ಲ ಹರಿಯಾಯ್ತ ಹುಟ್ಟಗರ ಮುತ್ತು ಕರಿಯಲ್ಲ ಕಲ್ಲ ಮೇಲೆ ಕಲ್ಲಿಟ್ಟು ಜಜ್ಜಿದಿ ಗೆಳತಿ ನುಚ್ಚಾಗುವಂಗ ಮನಸ ಏನೇನ ಕಟ್ಟಿಕೊಂಡು ಅಯ್ಯಯ್ಯೋ ಇಂಟ್ರಿಗೆ ಅಂತಂದು ಅವಸರ ಮಾಡಿ ಸರನೆ ಹೋಗ್ಬೇಕಂದ್ರ ಇದ್ಯಾವ್ದ್ರಿ ಇದು ಎಕ್ಸ್ಪ್ರೆಸ್ ಗಾಡಿ ತೊಗೊಂಬಂದು ಎಲ್ಲ ರಾಡಿ ಮಾಡಿ ಹೋಗದೆ ಏ ಯಾವಣ್ಣ ನೀ ಮೂಳ ಹಳೆ ಮೂಳ ನಿನ್ನ ಮೈಯಾಗ ಏನ್ರ ಜ್ವರಗಿರ ಬಂದವ್ ಏನು ಮತ್ತೆ ಏ ಹುಡುಗಿ ರಾತ್ರಿ ಏನ ನಿದ್ದೆ ಮಾಡ್ಲಾರ್ದ ನಿದ್ದೆ ಕಣಕ್ ಬಂದ್ಯಾನ ನನಗ ಡಿಕ್ಕಿ ಹೊಡ್ದ ನನಗ ಬಾಯಿ ಬಂದಾಗ ಮಾತಾಡ್ತೆ ನೋಡಿಲಿ ನೌಕರಿ ಸಿಗುತ್ತಂತ ನಾನು ಆಸೆ ಮೇಲೆ ಹೊಂಟಿದ್ದೆ ನಾನು ಬಟ್ಟೆ ಎಲ್ಲ ಹೊಲಿಸೆಬ್ಬಿಸ್ಬಿಟ್ಟೆ ಅಯ್ಯಯ್ಯೋ ಹೌದೇನು ಹೌದು ಅನ್ನಂಗ ಅದ್ಯಾವ್ದು ನೌಕರಿ ಅನ್ನಂಗ ಯಾವ ಊರಿಗೆ ಹೊಂಟಿ ಮಂಗಳೂರಿಗೆ ಹೊಂಟಿನಿ ಲೇ ಹುಡುಗಿ ಮಂಗಳೂರಿಗೆ ಅಯ್ಯಯ್ಯೋ ಮಂಗಳೂರಿಗೆ ಹೊಂಟೇನು ಹೋಗ್ಲಿ ಬಿಡು ಅನ್ನಂಗ ನಿನ್ನ ಹೆಸರೇನು ಸ್ವಲ್ಪ ಪೂಸ್ತೀನು ನನ್ನ ಹೆಸರಾ ಪುಕ್ಷೆಟ್ಟಿ ಪುರುಷೋತ್ತಮ ಅಂತ
ಎಲ್ಲರೂ ಪ್ರೀತಿಯಿಂದ ಪರ್ಶ ಅಂತಾರ ಅಂದಾಗ ನಿಂದು ನನ್ನ ಹೆಸರು ಓ ಹೆಣ್ಮಗು ಹೆಣ್ಣು ಮಗು ಅಂತೀನಿ ಗಂಡು ಮರ್ರಿಲ್ಲ. ಹೇಳ ನನ್ನ ಹೆಸರು ಎತ್ತಬೇಡ ಸ್ವಲ್ಪ ಇಳಿಸ ಅಂದಂಗ ನನ್ನ ಹೆಸರು ಕೇಳಿದೆಲ್ಲ. ನನ್ನ ಹೆಸರು ನಮ್ಮಪ್ಪ ಪ್ರೀತಿಯಿಂದ ಸಿಲ್ಲು ಅಂತ ಇಟ್ಟಾನ. ಅಂದಂಗ ಎಲ್ಲರ ಬಾಯಕ್ ಸಿಕ್ಕು ಸಿಲ್ಕ್ ಆಗೈತ್ ನೋಡು. ಅಂತೂ ನಿಂದ ಬೇಸೈತಿಯಲ್ಲ. ಹಾ ಏನಂದಿ? ತಪ್ಪು ತಿಳಿಬೇಡ. ನಿನ್ನ ಹೆಸರು ಅಂದ ಮತ್ತೇನ ತಿಳ್ಕೊಂಡಿ ನೋಡ್ತಿ ಮಾಮನ್ ನೋಡ್ತೀನಿ. ಹಾ ಹೌದು. ಅಂದಂಗ ನೀ ನನ್ನ ಎಲ್ಲಿ ಹೊಂಟಿ ಅಂತ ಕೇಳಿದೆಲ್ಲ. ಓಲ್ಡರ್ ನ್ಯೂರ್ ಕಂಪ್ನಿ ಒಳಗ ಮಂಗ್ಳೂರಿಗೆ ಎಂತ ಹೊಂಟಿನ್ ನೋಡು. ಏ ಹುಡುಗಿ, ನಾನು ಅಲ್ಲಿಗೆ ಹೊಂಟಿನಿ. ಸೇಲ್ಸ್ ಮ್ಯಾನ್ ಹೌದಲ್ಲ, ಹುಡುಗ ಹುಡುಗಿ ಬೇಕಂದ್ರಲ್ಲ, ನಾನು ಅಲ್ಲಿಗೆ ಹೊಂಟಿನಿ ಹುಡುಗಿ. ಅಯ್ಯಯ್ಯೋ, ನೀವು ಅಲ್ಲಿಗೆ ಬರಾಕತ್ತೀರೇನು? ಯೋವನ ಎಲ್ಲಿ ನನಗೆ ಎಂತ ಗಣಮಗ ಸಿಗ್ತಾನಂತ ಹೆದರ್ಕೊಂಡ್ಬಿಟ್ಟಿದ್ದೆ. ಅಂದಂಗ ನಾವು ನೀವು ಜೋಡಿ ಮ್ಯಾಗ ಅಲ್ಲಲೇ ಏನು ಮದುವೆ ಆಗನಂತೇನ? ಅಲ್ಲಲೇ ನಂದು ನೀ ನೋಡಿಲ್ಲ, ನಿಂದು ನಾ ನೋಡಿಲ್ಲ, ಹೆಂಗ್ ಮದುವೆ ಆಗಂಡೇಪ? ಏನಂದ್ರಲ್ಲ ತಪ್ಪಟ್ಟ ತಿಳಿಬೇಡ. ಸರ್ಟಿಫಿಕೇಟ್ ಅಂದ ಮತ್ತೇನ ತಿಳ್ಕೊಂಡೆ. ಓಹೋ ಹಿಂಗಂದ್ರೆ ಇವು ಮೊದ್ಲ ಬರ್ಗೆಟ್ಟು ನಿಂತವ. ನಾ ಏನೋ ಬ್ಯಾರನೆ ತಿಳ್ಕೊಂಡಿದ್ನಪ್ಪ. ಸಮಾಧಾನ. ನಾ ಏನೋ ಬ್ಯಾರನೆ ತಿಳ್ಕೊಂಡಿದ್ನಪ್ಪ. ಯಪ್ಪ ಏ ಬ್ಯಾರೆದಂತ ಅಲ್ಲಲೇ ಅವನಿಗೆ ಮಾಮ ಬಂದನ. ಹೋಲಿ ಬಿಡಮ್ಮ, ನಾನು ಎಲ್ಲ ಹೇಳ್ತೀನಿ. ಅಯ್ಯಯ್ಯೋ, ಇದು ಹೆಂಗ್ರಿ? ನೋಡಿದ ತಕ್ಷಣ ಐ ಲವ್ ಯು ಅಂತ ಅಂದ್ಬಿಟ್ರಲ್ಲ. ನೋಡ್ಸಿಲ್ಲಿ ನಿನ್ನ ನೋಡಿದ ತಕ್ಷಣ ಹಿಡಿತು ನನಗೆ ಪ್ರೇಮ ಜ್ವರ. ಈ ಜ್ವರ ಬಿಡ್ಬೇಕಾದ್ರೆ ನೀನಾಗಬೇಕು ನನ್ನ ಮನದ ರೂಪಿಸಿ. ಐ ಲವ್ ಯು ಸಿಲ್ಲಿ, ಐ ಲವ್ ಯು. ಅಯ್ಯಯ್ಯೋ ನನ್ನ ರಾಜ, ಎಷ್ಟು ಬಲಿಗೆ ಹಾಕೊಂಡ್ಬಿಟ್ಟಿ. ಐ ಲವ್ ಯು ನನ್ನ ಮುದ್ದಿನ ರಾಜ, ಐ ಲವ್ ಯು. ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಯಡಿಯಾಪುರ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿ, ಕಾಲೇಜ ಮುಗಿಸಿ ಗಜಮಾಯ ಬಿಸಿ, ಕಾಲೇಜ ಮುಗಿಸಿ ಗಜಮಾಯ ಬಿಸಿ, ಬರ್ತಾಳ ನನ್ನ ಹುಡುಗಿ, ಬ್ಯಾನ್ ಆತೇನ್ರಿ? ಯಡಿಯಾಪುರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿಬಿಡಿಗಿ, ಯಡಿಯಾಪುರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿಬಿಡಿಗಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ, ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ, ಈಗಿನ ಹುಡುಗರು ಸಾಲಿ ಕಲಿಯತರ ಕಾಗಿದುಕ ಕಾಗಿದುಕ.
ಬರದೆ ಇಲ್ಲವೆನ್ನ ಯಡಿಯಾಪುರ ಬಸ್ ಸ್ಟ್ಯಾಂಡಿನ ಹಿಂತಾಲ ಗಡಿ ಬಿಡಿಗಿ ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರುತ್ತಾಳ ನನ್ನ ಹುಡುಗಿ ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕು ಯಡಿಯಾಪುರ ಸಿದ್ಧಲಿಂಗೇಶ್ವರ ಜಾತ್ರೆ ನಡೆಸರ ಜನಪದ ಹುಡುಗೂರ ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕು ಯಡಿಯಾಪುರ ಸಿದ್ಧಲಿಂಗನ ಜಾತ್ರೆ ನಡೆಸರ ಜನಪದ ಹುಡುಗೂರ ರವಿ ಮೆಲಡಿಸ ಪರಮಾನಟ್ಟಿ ಆರ್ಕೆಸ್ಟ್ರಾ ಪರಿಸರ ಕಲ್ಲಂದ ಕುಣಿಸಾರ ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲ್ಲಕ ಈಗಿನ ಹುಡುಗರು ಬಾಲ ಕಲಿಯ ತರದ ಕಾಯುದುಕ ನೀನು ಮನೆಗೆ ಹೋಗು, ನಾನು ಮ್ಯಾನೇಜರ್ಗೆ ಫೋನ್ ಮಾಡಿ ನಿಂಗೆ ತಿಳಿಸ್ತೀನಿ. ಬಾಯ್. ಹರಿ ಹಂಡೈ ಕಲ್ಲ ಗೆಳೆಯ ನನ್ನ ಪಾರಿವಾಳ ದೋಸ್ತ ನನ್ನ ಪಾರಿವಾಳ ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡುತ್ತಾನ ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡುತ್ತಾನ ನಿನ್ನೆ ನನಗ ಗಿಡ್ಡಿ ಪೋಣ ಮಾಡ್ಯಾಳ ತಿಂದಿಲ್ಲ ತಕೋಳ ಬಿಕ್ಕಿ ಅಳತಾಳ ಡಾಕ್ಟರ್ ಮಾವನ ಮಾಡುವವರ ಮನೆಯಾಗ ಜಗಳ ಮನಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡುತ್ತಾಳ ಮನಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡುತ್ತಾಳ ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ ನಿನ್ನ ಸುಡಲೇನ ರಕ್ತದ ಮ್ಯಾಲ ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ ನಿನ್ನ ಸುಡಲೇನ ರಕ್ತದ ಮ್ಯಾಲ ನಿನ್ನ ಕೊಂದ ತಕ್ಕೊಂಡ ಹುಡುಗನು ಬರಗೆಟ್ಟಿ ಪುರ ಕೆಂಪನ ಗಲ್ಲದ ಪೂರಿ ಹಳ್ಳಿ ನೋಡಬೇಡ ನನ್ನ ಮಾರಿ ಮೈ ಮರೆತು ಕುಣಿವಾಗ ನಿನ್ನ ನಗಬೇಡ ನನ್ನ ನೋಡಿ ನೋಡಿದವರ ಕನಸಿನ್ಯಾಗ ಬರ್ಬೇಡ ಪೂರಿ ಕೆಂಪನ ಗಲ್ಲದ ಪೂರಿ ಹಳ್ಳಿ ನೋಡಬೇಡ ಡಾಕ್ಟರ್ ಮಾರಿ ಏಮವ ಹಿಂಗಕ ಮಾಡ್ತಿದ್ದಿ ಮಕ್ಕ ಏಮವ ಹಿಂಗಕ ಮಾಡ್ತಿದ್ದಿ ಮಕ್ಕ ಬಿಸಿ ಪಟ ಹೇಳಿ ಕೊಡ್ತಿದ್ದ ಎಲ್ಲ ಕೊಡ್ತಿದ್ದ ಏಮವ ಹಿಂಗಕ ಮಾಡ್ತಿದ್ದಿ ಮಕ್ಕ ಏಮವ ಹಿಂಗಕ ಮಾಡ್ತಿದ್ದಿ ಮಕ್ಕ ಬಿಸಿ ಪಟ ಕಾಡಿಬೇಡಿ ಪ್ರೀತಿ ಮಾಡನ ಡಾಕ್ಟರ್ ಮಾವ ನಿನ್ನ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳತಿ ನಿನ್ನ ಮರಿದಿಲ್ಲ ಗೆಳತಿ ಸಾಯುವುದನ ನೀ ನನ್ನ ಜೀವನ ನಾನಿನ್ನ ಸಾಗರ ಮಾವನ ನನ್ನ ಮುದ್ದಿನ ಸಸನೀನ ಯಡಿಯಾಪುರ ಸಾಗರ ಮಾವ ನಿನ್ನ ಬಾದಾಮಿ ಮುದ್ದಿನ ಸಸನೀನ ಈ ಪ್ರೇಮ ಈ ಪ್ರೇಮ ಈ ಪ್ರೇಮ ಮೋಸದ ಪ್ರೇಮ ಈ ಪ್ರೇಮ ಮೋಸದ ಪ್ರೇಮ ನನ್ನ ಮಾಯೆಯಲ್ಲಿ ಬಚ್ಚಿದ ಕಾರಣದ್ದು ಯಾರಿಗೊತ್ತು ಬರಬಾರದು ಯಾರನ್ನು ಪ್ರೀತಿ ಮಾಡಬಾರದು ಯಾರನ್ನು ಪ್ರೀತಿ ಅರೆ ಮೇರಿ ಲಡ್ಕಿ ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಅಲ್ರಿ ಇದ್ಯಾವ್ದ್ರಿ ಇದು ಒಳ್ಳೆ ಅವನು ಕ್ವಾಣ ಬಂದಂಗ ಬಂದ ಹಾದು ನನ್ನ ಸೊಂಟನ ಮುರಿದಿಟ್ಟನಲ್ಲೋ ಯವ್ವೋ ನನ್ನ ಸೊಂಟನ ಮುರಿದಿಟ್ಟ. ಅಲ್ವಾ ಇವನವನು ನನ್ನ ಸಿರಂಜಿ ಎಲ್ಲಿ ಬಿತ್ತಪ್ಪ ಅಂತೀನಿ ಅಲ್ರಿ ಅವನು ಹೆಂಗೆ ಬಂತ ಅಂತೀನಿ ಅವನು ತೆರ್ಕಂದ ಅಡ್ಡಾಡ ನೀ ಮೌನ ಏನ ಬಂದ ಕಾಣಂತವ ಸಿಕ್ತ್ರಿ ಅಪ್ಪ ನನ್ನ ಸಿರಂಜಿ ಸಿಕ್ತಿ ಏ ನೀ ಮೌನ ಯಾವ ಊರು ಎಮ್ಮಿ ಮಾಡಕು ನೀ ಮೌನ ಸಿಕ್ಕರಿಗೆ ನಮ್ಮಂತ ಹರಿಯಾದ ಹುಡ್ರ ಡಿಕ್ಕಿ ಡಿಕ್ಕಿ ಬಂತಲ್ಲ ಅಡ್ಡಾಡಿ ಓಯ್ ಯಾಕೋ ಆರ್ಎಂಪಿ ಡಾಕ್ಟ್ರ ನೋಡಿಲಿ ನಿಂದದು ಉದ್ದಂದು ಏನೈತಲ್ಲ ಅದು ಉದ್ದಂದು ಸಿರಂಜೀವಿ ಐತಲ್ಲ ನೋಡಿ ನನ್ನ ಸೊಂಟಕ್ಕೆ ಬಂದು ಹಂಗಲೇ ಹುಡುಗಿ ನನಗೆ ಗೊತ್ತಾಗಲಾರ್ದಂಗ ಹೆಂಗ ಚುಚ್ಚತಲೇ ಯಪ್ಪ ನಿನ್ನ ಸೊಂಟದಾಗ ನನ್ನ ಸೂಜಿ ಅಂತೀನಿ. ಯಾಕಪ್ಪ ಆರ್ಎಂಪಿ ಡಾಕ್ಟ್ರ ಯಾಕೋ ಹೊಳ್ಳ ಮಳ್ಳ ಅದನ್ನ ತಿಕ್ಕಿ ಅದನ್ನ ಕೇಳಾಕತ್ತಲ್ಲ ಯಾಕ ಏನಾರ ರೂಟ್ ಬ್ಯಾರೆ ಐತನ ಮತ್ತ ಲೇ ಹುಡುಗಿ ನಮ್ಮಂತ ಹರಿಯಾದ ಹುಡ್ರು ಕಂಡ್ರ ನಿಮ್ಗ ಒಂದ್ ನಮೂನಿ ಚಿಮ್ಮಿ ಚಿಮ್ಮಿ ಹೇಳ್ತೈತೆ ನಿಮ್ಮಂತ ಹುಡುಗಿಯಾರ್ದು ನಮ್ಮ ಮೇಲೆ. ಓಯ್ ಮೊದ್ಲು ಅದನ್ನ ಸಿರಂಜೀವಿ ನೆಟ್ಟಗೆ ಹಾಕಿ ಅಲ್ಲಿ ತುರ್ಕೊ ಆಮೇಲೆ ಅವಸರದಾಗ ಬಂದು ಎಲ್ಲರೂ ಇಡಬಾರ್ದು ಜಾಗ ಇಟ್ಟಿ ಅಂದ್ರ ಆಮೇಲೆ ನಿನ್ನ ಬಿಳೆ ಎಣ್ಣೆ ಏನೈತಲ್ಲ ಅದು ಎಷ್ಟು ಇಷ್ಟ ಆಗೈತೆ ಮತ್ತೆ ಹುಷಾರ್. ಅಲ್ಲ ಹುಡುಗಿ ಒಂದ್ ಸ್ವಲ್ಪ ತಿಳಿದು ಮಾತಾಡ ಹುಡುಗಿ ಯಾಕಂದ್ರ ಅಲ್ಲ ಹುಡುಗಿ ತಿಳಿದು ನೋಡು ಒಂದ್ ಸ್ವಲ್ಪ ಎಷ್ಟಾಗಬಾರ್ದಂತ ಅಕ್ಕ ಪಕ್ಕ ಡಾಕ್ಟರ್ ಅದೀನ ನಾನ ಅದಕ್ಕಾಗಿ ಎಷ್ಟಾಗಬಾರ್ದಂತ ಪಕ್ಕ ಡಾಕ್ಟ್ರ್ ಸರ್ಜರಿ ಬರ್ಜರಿ ಡಾಕ್ಟ್ರ್ ಅದ್ರಿ ನನ್ನ ಹೆಸರು ಮೈಲಾರಿ ಡಾಕ್ಟ್ರ್ ಅಂತ. ಸುಮ್ಮರು ಮಾಮ ಈಗ ಬೆದರ್ಕೊಂಡ ನಿಲ್ಲ ಅಲ್ಲ ಹುಡುಗಿ ಈ ವರ್ಷ ಡಿಂಗಿ ಜ್ವರ ಭಾಳ ಅದವನು ಎಡೆಪುರದಾಗ ಮಹಿಳೆಯರ ಜ್ವರ ಅಂತೂ ಮುಚ್ಚಿ ಮುಡಿಗೈತೆ ಯಾವಾಗಕ್ಕೂ ಒಂದು ಸ್ವಲ್ಪ ನಿಮ್ಮನ್ನ ಚೆಕ್ ಮಾಡಲ್ಲ ಅಂತೀನಿ ಅದಕ್ಕೆ ಒಂದು ಸ್ವಲ್ಪ ಇಲ್ಲೇ ಮಕ್ಕಂತೇನ ಚೆಕ್ ಮಾಡಿಬಿಡ್ತೀನಿ. ಇವತ್ತಿಂದ ನೀವ ಗೊತ್ತಾತ ಹಾ ಏನಂದಿ ಕಬರ್ಗೇಡಿ ಹಳೆ ಕಬರ್ಗೇಡಿ ಏನಂದಿ ಹೇ ಹುಡುಗಿ ತಪ್ಪು ತಿಳ್ಬಿಡು ನನ್ನ ರಸಗುಲ್ಲ ನಿಮ್ಮಂತ ನೋಡಿ ನಿಂತು ಚುಚ್ಚಿದ್ರ ಎಣ್ಣೆ ಮ್ಯಾಕ್ ಇರೋದಲ್ಲ ಅಲ್ಲ ನಿನ್ನ ಗಟ್ಟಿ ಆಗಿಬಿಡ್ತಾ ಅಂತೀನಿ ಅದಕ್ಕೆ ಒಂದು ಸ್ವಲ್ಪ ಮಲಗಿಸಿ ಮಾಡಿದ್ರ ಕೆಂಪ ರಕ್ತ ಎಣ್ಣೆ ನನ್ನ ಬಿಳೆ ಎಣ್ಣೆ ಸಣ್ಣಗ ಹೋಗುತ್ತಾ ಅಂತೀನಿ. ಹಾ ಅಂತೂ ಇಂತೂ ಈ ಊರಾಗ ಎಲ್ಲಾರ್ದು ಮಾಡಿ ಮುಗಿಸಿ ಅಂದಂಗಾತ ನೋಡಿ ಹುಡುಗಿ ಬಾಕಿ ಹುಡುಗಿಯ ನೋಡಿ ಹುಡುಗಿ ಸುತ್ತಾಕ ಹತ್ತೀನಿ ಮತ್ತೆ ನಿನಗ ನಿಂದ್ರಿಸಿ ಸುತ್ತಲ ಏನ ಮಲಗಿಸಿ ಮಾಡ್ಲ ನೋಡಪ್ಪ ನೀ ಹೆಂಗ್ರ ಯಾಕೆ ಮಾಡು ಅದು ನನಗೆ ಬೇಕಾಗಿಲ್ಲ ಒಟ್ಟಿನ್ಯಾಗ ನನಗೆ ಬ್ಯಾನ್ ಆಲಾರ್ದಂಗೆ ಮಾಡ್ಬೇಕು ನೋಡು ನನಗೆ ಬ್ಯಾನ್ ಆಗೋಂಗೆ ಮಾಡಿದೆ ಅಂದ್ರೆ ನಮ್ಮಪ್ಪ ಮತ್ತೆ ಬಂದ್ರೆ ನನಗೆ ಗೊತ್ತಿಲ್ಲ ನೋಡು. ಇವರು ಸಾಮಾನ್ಯ ಮನೋವೈದ್ಯರಲ್ಲ. ನಮ್ಮಪ್ಪದನ ಅಲ್ಲ ಹುಡುಗಿ ನನಗೆ ಹೇಳಿಲ್ಲಲ್ಲ ಅಂತೀನಿ. ಹಾ ಸ್ವಲ್ಪ ಕೈ ತಂಬ ಕಣ್ಣು ಮುಚ್ಚಿಗ ನನ್ನ ತಪ್ಪಿಗೆ ನಾನು ಬ್ಯಾನ್ ಆಗ್ಲಾರ್ದಾಗ ಮಾಡ್ತೀನಿ ನನ್ನ ಸೂಜಿನ. ಹಾ ಏನು ಮೆತ್ತಗದವ್ರಿ ಯಪ್ಪ ಮಾಸ್ತರ. ಹಾ ಸುತ್ತಲಿ ಆಗಾರ ಸಾವಕಾಶ ಮತ್ತೆ ಬಿರ್ಸಿಗೆ ಬಿರ್ದು ಎಲ್ಲರ ಚುಚ್ಚಪ್ಪ ಯಪ್ಪ ಸಾವಕಾಶ. ನೋಡಿ ಹುಡುಗಿ ಸೂಜಿ ಮಾಡಾಗ ಅಷ್ಟ ಬ್ಯಾನ್ ಆಗುತ್ತ ಒಳಗೆ ಹೋಗತ್ತೆ ಅಟ ಬ್ಯಾನ್ ಆಗುತ್ತ ಒಳಗೆ ಹೋಗಿಂದ ತಂಗಾಳಿ ತಂಪದ. ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ನಾನು ಯೋಚನೆ ಮಾಡೇ ಇರಲಿಲ್ಲ. ಎಲ್ಲವೂ ಚೆನ್ನಾಗೇ ಇತ್ತು.
ಬ್ಯಾನ್ ಮಾಡಿದ್ನೋ ಯವ್ವ ನನಗೆ ಬ್ಯಾನ್ ಮಾಡಿದೆ. ಏಯ್ ಏನದು ಮರ್ರಿ ನೀನು? ಅಲ್ಲ ಹುಡುಗಿ ಸೂಜಿ ಒಳಗೆ ಹೋಗ್ಬಿಟ್ಟು ಆಟ ಬೇನ ಒಳಗೆ ಹೋಗಿಂದ ಈಗ ಯಾಗತ್ತ ಹುಡುಗಿ ತಂಪದಾಗತ್ತಿಲ್ಲ ಅಯ್ಯಯ್ಯೋ ನನ್ನ ರಾಜ, ಇಲ್ಲಿವರೆಗೆ ನಾ ಯಾರ ಕಡೆನೂ ಚುಚ್ಚಿಸ್ಕೊಂಡಿದ್ದಿಲ್ಲ. ನೀ ಏನು ಚುಚ್ಚಿದಿಲ್ಲ ನನಗೆ ಸುಮ್ಮಿರು ಮಾಮ. ಈಗ ಬೆದರ್ಕೊಂಡ ನೀವು ಬದ್ರಕ್ಕೆ ಬೆದರಿಸ್ತೀವಿ ಮಮ್ಮಿ. ಹೋಗಿ ಒಂದು ಮತ್ತೆ ಚಲೋ ಮಾಡ್ತಿದ್ದ ಹೊರಟ ಹೊಡೆ ಅವನು ಅಗ್ರೆಸ್. ಬಾರಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೀನಿ. ಹೇಳ ಶಿವಮಮ್ಮ. ತನುಜ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಹುಡುಗಿ ಎಲ್ಲಿ ಸಿಗತಿ ನಿನ್ನ ಮೇಲೆ ಲವ್ ಆಗೈತಿ. ಅವನು ಅಂಡರ್ವೇರ್ ಹಾಕಿಲ್ಲ ಕಣ. ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಕೂಡೋದೈತಿ. ಕಣ್ಣಿನೊಳಗ ಸುರುವದ ಪ್ರೀತಿ, ಮನಸ್ಸಿನೊಳಗ ಮರು ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ. ಹೊಸನೊಳಗ ಕೂಡಿದ ಪ್ರೀತಿ, ಮನಸ್ಸಿನೊಳಗ ಮರು ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿ ಗೆಳತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿ ಗೆಳತಿ. ನಿಜ ಹೇಳೀನಿ ಗೆಳತಿ, ಇವಿಕ ಕೊಡ ಕೇಳ ಗೆಳತಿ. ಪವಿತ್ರ ಪ್ರೀತಿ ವರ್ತಂಗ ನೀ ಹೆಂಗ ಇರಲಿ, ಹೆಂಗ ಬಿಡತಿ. ನನ್ನ ವರ್ತಂಗ ನೀ ಹೆಂಗ ಇರಲಿ, ಹೆಂಗ ಮಾಡಲಿ. ಗೆಳತಿ ನಿನ್ನ ಪ್ರೀತಿ ಮಾಡುವೆ, ಹುಡುಗಿ ನಿನ್ನ ತಪ್ಪಿಕೊಳ್ಳುವೆ. ಗೆಳತಿ ನಿನ್ನ ಹಗಲು ನಂಗಿಲ್ಲ, ರಾತ್ರಿ ನಂಗಿಲ್ಲ, ಹಗಲು ನಂಗಿಲ್ಲ, ರಾತ್ರಿ ನಂಗಿಲ್ಲ. ಮಾಡಿದೆ ಮಾಡಿದು ಜದಿದೆ ಜದಿದು, ಮಾಡಿದೆ ಮಾಡಿದು ಮಾಡಿದೆ ಮಾಡಿದು. ಏನಪ್ಪ ಗೊತ್ತಿಲ್ಲ ಗೊತ್ತಿಲ್ಲ. ಪ್ರೀತಿಯ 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 ಪ್ರೀತಿ ಮಾಡುವೆ, ಹುಡುಗಿ ನಿನ್ನ ತಪ್ಪಿಕೊಳ್ಳುವೆ. ಗೆಳತಿ ನಿನ್ನ ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಉದ್ದ ಗುಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ,
ಬರೆದು ಕೊಟ್ಟವು ತೋಳ್ಮಗೆ ನೀನು ನುಗ್ಗಿಲ್ಲ ಒಂದು ಸೂಚಿ ಕೊಡ್ತೀನಿ ಎರಡು ಸೂಚಿ ಕೊಡ್ತೀನಿ ಜನ್ಮಕ್ಕೆ ಹೋಗೋ ಮಾಮ ಹೋಗೋಣ ಆಯ್ಯ ಬಸ್ ಬಡವೂರಾಗ ಕಡದರ ಕಡಿಹೆ ಕರತನ ಬಿಡುದಿಲ್ಲ ಬಿಟ್ಟರ ಡಾಕ್ಟರ್ ಮಾವಲ್ಲ ನಾನು ಕಿಲ್ಲದಂಗ ಹಗರಿಲ್ಲ ನಿಮ್ಮ ಪಾಡನಲ್ಲ ಯಾರು ಜಿಗಿ ನನಗಿಲ್ಲ ನಮಗೆಲ್ಲ ಗೊತ್ತಾಗೋಯ್ತು. ಊರಾಗ ಕಡಗರ ಗಡಲಿ ಕರತನ ಬಿಡುದಿಲ್ಲ ಬಿಟ್ಟರೆ ಎಳೆಯ ಹುಡುಗರಲ್ಲ ನಾವು ಕೆಳಗ ಹಗರಿಲ್ಲ ನಿಮ್ಮ ಪಾಡಲ್ಲ ಯಾರೊಂದಿಗೆ ನನಗಿಲ್ಲ ನಿಮ್ಮ ಪಾಡಲ್ಲ ಯಾರೊಂದಿಗೆ ನನಗಿಲ್ಲ ಕೈ ಮಾಡಿ ಕರಿತೀನಿ ಕೆಡಕಾಗಿ ಬಾರ ನನ್ನ ಹಿಂದಿಂದ ಕೆಳಗೆ ನೋಡೋಣ ಮುಂದಿಂದ ಸತ್ರಾಗಿ ನಿಂತೆ ನನ್ನ ಹಿಂದ ಏನ ತೆಗೆಯಗಲಿ ಬೆಳಕಿ ನಿನ್ನ ಸಂಬಂಧ ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ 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 ನನ್ನ ನಿನ್ನ ನಡುವೆ ಏನಿಲ್ಲ ನಿಜದಂತಿರುವ ಸುಳ್ಳೆಲ್ಲ ಸುಳ್ಳಿಗೆಯಂತೂ ನಿಜವಿಲ್ಲ ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲಿಕ ರಾಹುಲ್ಲ ಡಾಕ್ಟರ ಡಾಕ್ಟರ ಕರಿಮಣಿ ಮಾಲಿಕ ಡಾಕ್ಟರ ಕರಿಮಣಿ ಮಾಲಿಕ ಡಾಕ್ಟರ ಕರಿಮಣಿ ಮಾಲಿಕ ಡಾಕ್ಟರ ಓ ಹೆಣ್ಮಗು ಹೆಣ್ಮಗು ಒಳ್ಳೆ ಬರ್ತೀನಪ್ಪ ಮಾಮರ್ರಿ ಹಚ್ಚ್ರಿ